श्रीमज्जगद्गुरु पंचाचार्य महाराज के जय। काशी विशालाक्षी अन्नपूर्णा समेत विश्वनाथ भगवान के जय। जगद्गुरु डॉक्टर चंद्रशेखर शिवाचार्य महाराज के जय। जय मंगलम जय हर नमः पार्वती पतये शिव हर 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 महादेव हर। श्री गुरुभ्यो नमः। प्रप्रथम आदि जगद्गुरु विश्वाराध्य जी को भक्तिपूर्वक प्रणाम करके इस काशी क्षेत्र का क्षेत्राधिपति श्री काशी विश्वनाथ एवं माता अन्नपूर्णेश्वरी को भी भक्तिपूर्वक प्रणाम करके इस पट्टाभिषेक महोत्सव की धर्म सभा में विराजमान वर्तमान काशीपीठाधीश्वर महास्वामी जी को भी अनंत भक्तिपूर्वक प्रणाम करके और विद्या प्रेमी विद्यार्थी प्रेमी श्री षटस्थल ब्रह्म डॉक्टर मल्लिकार्जुन शिवाचार्य महास्वामी जी, श्री काशीपीठ का उत्तराधिकारी, इनको भी अनंत कोटि भक्तिपूर्वक प्रणाम करके इसी तरह इस धर्म सभा में श्री शिव कुमार स्वामी जी रिटायर्ड प्रोफेसर बसवेश्वर कॉलेज बेंगलोर, इनको भी प्रणाम करके उनको भी स्वागत करेंगे। इस धर्म सभा प्रारंभ होगी वेद घोष से। उस वेद घोष को करने के लिए श्रीमती प्रसन्नाक्षी और यूएस से आए हुए सहोदरी आप आवे वेद घोष कीजिए। शारदा गुरुभ्यो नमः। हरः ॐ पञ्चानमुखोद्भूतान् पञ्चाक्षरमनोपमान् पञ्चसूत्रकृतयो वन्दे पञ्चाचार्यान् जगद्गुरुन् विश्वेशलिङ्गसम्भूतं विश्वविद्याविबोधकं विश्ववन्द्यं सदा वन्दे विश्वाराध्यं जगद्गुरुम्। गुरुदेवो महादेवो गुरुदेवः सदाशिवः गुरुदैवात् परं नास्ति तस्मै श्रीगुरवे नमः। सदाशिवसमारम्भां श्रीपञ्चाचार्यमध्यमा अस्मदाचार्यपर्यन्तां वन्दे गुरुपरम्परां कृपाकरं जगद्गुरुं ज्ञानसिंहासनेश्वरम् श्रीकरं चंद्रशेखरं वंदे द्वितीयरेणुकं। ओं भद्रं कर्णे विश्रुणुयाम देवाः भद्रं पश्येमाक्षभिर्यजत्राः स्थिरैरंगैः सुष्टुवागुंसस्तनूभिः व्यशेम देवहितं यदायुः। स्वस्ति न इन्द्रो रुद्रश्रवाः स्वस्ति न पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्ददातु। ॐ सहना भवतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः।
श्री मज्जगद्गुरु पंचाचार्य महाराज की जय। श्री मज्जगद्गुरु डॉक्टर चंद्रशेखर शिवाचार्य महाराज की जय। मानव धर्म के जयवागली, धर्मदिंदले विश्व के शांति। वंदे पंचाचार्य, वंदे विश्वाराध्यम। धन्यवाद। विशेषवागी देखा जाए तो वेद सीखने के लिए किसी भी भेदभाव नहीं है, पुरुष स्त्री दोनों सीख सकते हैं और उसका वेद घोष भी कर सकते हैं। ऐसे वेद घोष किए हुए श्रीमती प्रसन्नाक्षी मत्तु श्रीमती स्वरूपा आपको बहुत बहुत धन्यवाद। अभी सिद्धांत शिखामणि का मंगलाचरण करने के लिए श्री शारदा चांगले मौसी को मैं आमंत्रण करूंगा, आप आवे मंगलाचरण कीजिए। श्रीमद् जगद्गुरु पंचाचार्य महाराज की जय। श्री जगद्गुरु विश्वाराध्य शिवाचार्य महाराज की जय। श्री जगद्गुरु विश्वेश्वर शिवाचार्य महाराज की जय। श्री जगद्गुरु डॉक्टर चंद्रशेखर शिवाचार्य महाराज की जय। काशी विश्वनाथ अन्नपूर्णा विशालाक्षी माता की जय। गंगा मैया की जय। शाम बजे नमः पार्वती पते शिव हर हर महादेव। अत शिवस्तुति त्रैलोक्य संपदा लेख्य समुलेखन वित्तये सच्चिदानंद रूपाय शिवाय ब्रह्मणे नमः। ब्रह्मेति व्यपदेशस्य विषयं यं प्रचक्षते वेदांतिनो जगन्मूलम् तं नमामि परं शिवं यशोर्मि बुद्बुदाभासः षट्त्रिंशत् तत्त्वसञ्चयः निर्मलं शिवनामानम् वंदे तं वंदे चिन्महोदधिं यद्भासा भासते विश्वं यत्सुखेनानुमोदते नमस्तस्मै गुणातीत विभवाय परात्मने सदाशिवमुखाशेष तत्त्वोन्मेष विधायिने निष्कलंक स्वभावाय नमः शांताय शंभवे स्वेच्छा विग्रहयुक्ताय स्वेच्छावर्तनवर्तिने
स्वेच्छाकृत त्रिलोकाय नमः सांबाय शंभवे यत्र विश्राम्यति सत्वं स्वाभाविकमनुतमम् नमस्तस्मै महेशाय महादेवाय शूलिने अत शक्ति स्तुतिः यामाहु सर्वलोकानां प्रकृतिं शास्त्र पारगाः ताम धर्मचारिणीं शंभोः प्रणमामि परां शिवां यया महेश्वर शंभुः नाम रूपादि संयुतः तस्य माया स्वरूपायै नमः परमशक्तये शिवाद्यादि समुत्पन्ना शांत्यतीत पदोत्तरा मातरं ताम समस्तानां वंदे शिवकरीं शिवां इच्छा ज्ञानादि रूपेण या शंभोर्विश्वभाविनी वंदे तां परमानंद प्रबोधलहरीं शिवां अमृतार्थं प्रपन्नानां या सुविद्या प्रदायिनी अहर्निशमहं वंदे तामीशान मनोरमां श्रीमद् जगद्गुरु पंचाचार्य महाराज की जय। मंगलाचरण किए हुए श्रीमती शारदा चांगले मौसी को बहुत बहुत धन्यवाद। अभी इस धर्म सभा में श्री विद्वान श्री शिव कुमार स्वामी जी रिटायर्ड प्रोफेसर बसवेश्वर कॉलेज बेंगलोर आप यहाँ विराजमान है उपस्थित है। आपसे इस सभा निमित्त दो शब्द बोलने का कष्ट कीजिए। त्रैलोक्य संपदालेख्य समुल्लेखन वित्तये सच्चिदानंद रूपाय शिवाय ब्रह्मणे नमः। श्रीमत् काशी ज्ञानसिंहासनाधीश्वर श्री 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 सौरदिड्डो जगद्गुरु डॉक्टर चंद्रशेखर शिवाचार्य महास्वामीजीवर पादारविंदगळिगे भक्तिपूर्वक शिरसाष्टांग प्रणामगळन्नु समर्पिसुत्ता काशी ज्ञानसिंहासन पीठद नियोजित उत्तराधिकारीगळागिरतक्कंत षट्स्थल ब्रह्मी ಡಾಕ್ಟರ್ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದಗಳಿಗೆ ಪಡಮಟ್ಟು ಈ ಪವಿತ್ರವಾಗಿರ್ತಕ್ಕಂತಹ ಕಾಶಿಪೀಠದ ಈ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಹಿರಿಯರೇ ಮಾತೆಯರೇ ಗುರುಕುಲದ ಎಲ್ಲ ಸಾಧಕ ವಿದ್ಯಾರ್ಥಿಗಳೇ ಪರಶಿವನ ಪಂಚಮುಖಗಳಲ್ಲಿ ಒಂದಾಗಿರ್ತಕ್ಕಂತಹ ಈಶಾನ ಮುಖದಿಂದ ಆವಿರ್ಭವಿಸಿದಂತಹ
ವಿಶ್ವಕರ್ಣ ಶಿವಾಚಾರ್ಯರು ಕಾಶಿ ವಿಶ್ವನಾಥ ಮಹಾಲಿಂಗದಿಂದ ಅವತರಿಸಿ ಭೂಲೋಕದಲ್ಲಿ ವೀರಶೈವ ಸಿದ್ಧಾಂತವನ್ನು ಅವರು ಸುಲಭಕೋಪ ಮಹರ್ಷಿಗಳಾಗಿರ್ತಕ್ಕಂತಹ ದುರ್ವಾಸ ಮಹರ್ಷಿಗಳನ್ನು ನಿಮಿತ್ತ ಮಾಡಿಕೊಂಡು ವೀರಶೈವ ಸಿದ್ಧಾಂತವನ್ನು ಲೋಕಕ್ಕೆ ಬೋಧನೆ ಮಾಡಿರ್ತಕ್ಕಂತಹ ವಿಷಯ ನಮ್ಮೆಲ್ಲರಿಗೂ ಕೂಡ ಗೊತ್ತಿರತಕ್ಕಂತಹ ವಿಷಯ. ವೀರಶೈವ ಧರ್ಮದ ಪಂಚಪೀಠಗಳು ಏನಿವೆಯೋ, ಪರಶಿವನ ಪಂಚಮುಖಗಳಾಗಿರ್ತಕ್ಕಂಥ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ ಮತ್ತು ಈಶಾನ ಮುಖಗಳಿಂದ ಆವಿರ್ಭವಿಸಿದಂತಹ ಶಿವನ ಗಣಗಳು ಭೂಮಂಡಲದಲ್ಲಿ ವಿವಿಧ ಲಿಂಗಗಳಿಂದ ಅವತರಿಸಿ ಅವರು ಭೂಲೋಕದಲ್ಲಿ ಅವರು ವೀರಶೈವ ಧರ್ಮವನ್ನು ಪ್ರಚಾರ ಮಾಡಿದರು. ವಿಶೇಷವಾಗಿ ಕಾಶಿಪೀಠದ ಆದಿ ಜಗದ್ಗುರುಗಳಾಗಿರ್ತಕ್ಕಂತಹ ವಿಶ್ವಕರ್ಣ ಶಿವಾಚಾರ್ಯರು ದುರ್ವಾಸ ಮಹರ್ಷಿಗಳನ್ನು ನಿಮಿತ್ತ ಮಾಡಿಕೊಂಡು ಮಾಡಿದಂತಹ ವೀರಶೈವ ಸಿದ್ಧಾಂತ ಏನದು? ಸರ್ವಜನ ಹಿತಾಯ ಸರ್ವಜನ ಸುಖಾಯ, ಎಲ್ಲರ ಜನ ಹಿತಕ್ಕೋಸ್ಕರ, ಎಲ್ಲರ ಸುಖಕ್ಕೋಸ್ಕರ ಎಂಬತಕ್ಕಂತಹದ್ದು. ಏನು, ನಮಗೆ ವೀರಶೈವ ಶಬ್ದದ ನಿರ್ವಚನವನ್ನು ನೋಡಿದಾಗ ನಮಗೆ ಕ್ರಿಯಾಸಾರದಲ್ಲಿ ಹೇಳಿರ್ತಕ್ಕಂತಹ ನಿರ್ವಚನ, ವಿರೋಧಾರ್ಥೋ ವಿಶಬ್ದ ಸ್ಯಾತ್ ರಶಬ್ದೋ ರಹಿತಾರ್ಥಕ ವಿರೋಧರಹಿತಂ ಶೈವಂ ವೀರಶೈವಂ ವಿದುರ್ಬುಧಾಹ. ಆ ವೀರಶೈವ ಎಂಬತಕ್ಕಂಥ ಶಬ್ದದಲ್ಲಿರ್ತಕ್ಕಂತಹ ಆ ವೀರ ಅನ್ನೋ ಕಡೆ ವಿ ಎಂಬತಕ್ಕಂಥ ಶಬ್ದ ಏನು ವಿರೋಧವನ್ನು, ರ ಎಂಬತಕ್ಕಂಥ ಶಬ್ದ ರಹಿತ ಅಂದರೆ ವಿರೋಧ ಇಲ್ಲದೇ ಇರತಕ್ಕಂತಹ ಶೈವ. ಅಂದರೆ ಯಾವುದೇ ಮತ ಧರ್ಮಗಳನ್ನಾಗಲಿ, ಯಾವುದೇ ಸಿದ್ಧಾಂತವನ್ನಾಗಲಿ, ಯಾವುದೇ ವ್ಯಕ್ತಿಗಳನ್ನಾಗಲಿ, ಯಾವುದೇ ಜೀವರಾಶಿಗಳನ್ನಾಗಲಿ ಪರಸ್ಪರ ವಿರೋಧಿಸದೆ ಸರ್ವ ಸಮನ್ವಯವನ್ನು ಸಾಧಿಸ್ತಕ್ಕಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಧರ್ಮ ವೀರಶೈವ ಧರ್ಮ. ಮತ್ತು ಈ ಧರ್ಮದ ವಿಶೇಷತೆ ಅಡಗಿರ್ತಕ್ಕಂತಹದ್ದು, ಈ ಧರ್ಮದ ವಿಶೇಷತೆ ಏನಂದರೆ ಯಾವುದೇ ಜನಾಂಗದಲ್ಲಿ ಜನಿಸಿದಂತಹ ಸ್ತ್ರೀ ಏನು ಪುರುಷರೆಲ್ಲರಿಗೂ ಕೂಡ ದೀಕ್ಷಾ ಸಂಸ್ಕಾರದ ಮೂಲಕ ಲಿಂಗಧಾರಿಗಳಾಗಿರ್ತಕ್ಕಂತಹದ್ದು, ಮತ್ತು ಗುರುವಿನಿಂದ ಪ್ರಾಪ್ತವಾದಂತಹ ಇಷ್ಟಲಿಂಗವನ್ನು ಏನು ನಮ್ಮ ಶಕ್ತಿಯಾನುಸಾರ ಏಕಕಾಲದಲ್ಲಿ ದ್ವಿಕಾಲ ಅಥವಾ ತ್ರಿಕಾಲದಲ್ಲಿ ಏಕಕಾಲಂ ದ್ವಿಕಾಲಂ ವಾ ತ್ರಿಕಾಲಂ ವಾಪಿ ಶಾಂಕರಿ ಎಂಬುದಾಗಿ ಪರಮೇಶ್ವರನ ಉಕ್ತಿಯ ಒಂಟು ಆಗಮಗಳಲ್ಲಿ ನಮಗೆ ನಮ್ಮ ಶಕ್ತಿಯಾನುಸಾರ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಏಕಕಾಲಂ ದ್ವಿಕಾಲಂ ವಾ ತ್ರಿಕಾಲಂ ವಾಪಿ ಶಾಂಕರಿ ಒಂದು ಹೊತ್ತೋ ಎರಡು ಹೊತ್ತೋ ಅಥವಾ ಮೂರು ಹೊತ್ತೋ ನಮ್ಮ ಶಕ್ತಿಯಾನುಸಾರ ಆ ಇಷ್ಟಲಿಂಗವನ್ನು ನಾವು ಅನವರತವಾಗಿ ನಾವು ಏನು ಶರೀರದ ಮೇಲೆ ಧರಿಸ್ಕೊಂಡು ಅದನ್ನು ಪೂಜೆ ಮಾಡ್ತಾ ನಾವು ಏನು ಸಾಧನೆಯ ಮೆಟ್ಟಲುಗಳನ್ನು ಅಷ್ಟಾವರಣ ಸಂಪನ್ನರಾಗಿ ಅಂದರೆ ಗುರುಲಿಂಗ ಜಂಗಮ ಭಸ್ಮ ರುದ್ರಾಕ್ಷ ಮಂತ್ರ ಪ್ರಸಾದ ಪಾದೋದಕಗಳು ಅಷ್ಟಾವರಣ ಸಂಪನ್ನರಾಗಿ ಮತ್ತು ಪಂಚಾಚಾರ ಪರಾಯಣರಾಗಿ ಅಂದರೆ ಏನು ಈ ಶಿವಾಚಾರ ಲಿಂಗಾಚಾರ ವೃತ್ಯಾಚಾರ ಗಣಾಚಾರ ಸದಾಚಾರ ಈ ಪಂಚಾಚಾರ ಪರಾಯಣರಾಗಿ ಅವರು ಷಟ್ಸಲ ಸೋಪಾನವನ್ನು ಏರ್ತಾ ಇರೋದ್ರ ಮೂಲಕ ಏನು ಲಿಂಗಾಂಗ ಸಾಮರಸ್ಯವನ್ನು ಪಡೆಯತಕ್ಕಂತಹದ್ದು. ಅಂದರೆ ಅವರು ಜೀವಾತ್ಮನಾಗಿರ್ತಕ್ಕಂತಹ ವ್ಯಕ್ತಿ ತಾನು ಏನು ಸಾಧನೆಯ ಮೂಲಕ ಇಷ್ಟಲಿಂಗದವನ್ನು ನಿರಂತರವಾಗಿ ಅನುಸಂಧಾನ ಮಾಡೋದ್ರ ಮೂಲಕ ಅವನು ಏನು ಮಾಡ್ತಾನೆ ಅಂದರೆ ಸಾಧನೆಯ ಹಂತಗಳನ್ನು ಏರ್ತಾ ಹೋಗಿ ಮಾನವನಾಗಿರ್ತಕ್ಕಂತಹ ವ್ಯಕ್ತಿ ಅವನೇ ಮಹಾದೇವನಾಗ್ತಾನೆ. ಲಿಂಗಾಂಗ ಸಾಮರಸ್ಯ ಅಂದರೆ ಅವನು ಶಿವನೇ ಆಗ್ತಕ್ಕಂತಹದ್ದು, ಶಿವನೇ ಆಗ್ತಕ್ಕಂತಹದ್ದು. ಅದನ್ನೇ ಪರಮೇಶ್ವರಾಗಮ ಹೇಳುತ್ತೆ, ಏಕೇನ ಜನ್ಮನಾ ಮುಕ್ತಿ ಹೇ ವೀರಾಣಾಂತು ಮಹೇಶ್ವರಿ. ಅಂದರೆ ವೀರಶೈವರಿಗೆ ಒಂದೇ ಜನ್ಮದಲ್ಲಿ ಅವರಿಗೆ ಮುಕ್ತಿ, ಅವರಿಗೆ ಮತ್ತೊಂದು ಜನ್ಮ ಇಲ್ಲ ಎಂಬತಕ್ಕಂತಹದ್ದು. ಅಂದರೆ ನಾವು ವೀರಶೈವ ಜನ್ಮದಲ್ಲಿ ಹುಟ್ಟಿದ ಮಾತ್ರಕ್ಕೆ ನಮಗೆ ಮುಕ್ತಿ ಬರುತ್ತೆ ಅಂತ ತಿಳ್ಕೊಳ್ಬಾರ್ದು. ನೀವು ಈ ಸಾಧನೆಯನ್ನು ಇಷ್ಟಲಿಂಗವನ್ನು ನೀವು ಅನವರತ ಶರೀರದ ಮೇಲೆ ಧಾರಣೆ ಮಾಡಿಕೊಂಡು ಅದು ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಇವತ್ತು ಎಷ್ಟರ ಮಟ್ಟಿಗೆ ಅಂದರೆ ಲಿಂಗಧಾರಣೆ ಅನ್ನೋದು ನನ್ನ ಒಂದು ಸಂಸ್ಕಾರ ಏನಿದೆಯೋ ಆ ಲಿಂಗಧಾರಣೆ ಮಾಡ್ತಕ್ಕಂಥದ್ದು ಯಾವತ್ತು ಅಂದರೆ ಆ ವಿವಾಹವಾಗ್ತಕ್ಕಂತಹ ಸಂದರ್ಭದಲ್ಲಿ. ಅದಾಗಬಾರ್ದು ಏನು ಗರ್ಭಾಷ್ಟಮಿಯಲ್ಲಿ ಎಲ್ಲ ಜನಾಂಗದ ವ್ಯಕ್ತಿಗಳು ಕೂಡ ಏನು ಹುಟ್ಟಬೇಕಾದ್ರೆ ಶೂದ್ರನಾಗಿಯೇ ಹುಟ್ಟುತ್ತಾರೆ. ಜನ್ಮನಾ ಜಾಯತೆ ಶೂದ್ರ ಕರ್ಮಣ ದ್ವಿಜ ಉಚ್ಯತೆ ಶ್ರುತೇನ ಶ್ರೋತ್ರಿಯಶ್ಚೈವ ಬ್ರಹ್ಮಶ್ಚರ್ಯತೆ ಬ್ರಾಹ್ಮಣ ಎಂಬತಕ್ಕಂತಹ ಉಕ್ತಿ ಏನಿದೆಯೋ ಏನು ಎಲ್ಲ ಯಾರೂ ಕೂಡ ಹುಟ್ಟಬೇಕಾದ್ರೆ ಅವರು ಶೂದ್ರರಾಗಿಯೇ ಹುಟ್ಟುತ್ತಾರೆ. ಆದರೆ ವೀರಶೈವನಿಗೆ ಮಾತ್ರ ಅಲ್ಲ, ವೀರಶೈವ ಶೂದ್ರನಾಗಿ ಹುಟ್ಟೋದಿಲ್ಲ. ಗರ್ಭಾಷ್ಟಮಿಯಲ್ಲಿ ಹುಟ್ಟತಕ್ಕಂತಹ ಜೀವಾತ್ಮ ಅವನು ಶೂದ್ರನಾಗಿ ಹುಟ್ಟಬಾರದು ಅನ್ನೋ ಉದ್ದೇಶದಿಂದ ಗರ್ಭಾಷ್ಟಮಿಯಲ್ಲಿ ಅವನಿಗೆ ದೀಕ್ಷೆಯಾಗತ್ತೆ.
ಗರ್ಭಾಷ್ಟಮಿಯಲ್ಲಿ ದೀಕ್ಷೆ ಆದಮೇಲೆ ಗರ್ಭವತಿಯಾಗಿರ್ತಕ್ಕಂತಹ ಹೆಣ್ಣು ಮಗಳು ಏನು ತನ್ನ ಉದರದಲ್ಲಿರ್ತಕ್ಕಂತಹ ಶಿಶುವಿಗೆ ತನ್ನ ಇಷ್ಟಲಿಂಗವನ್ನು ಪೂಜೆ ಮಾಡಬೇಕಾದ್ರೆ ಆ ಲಿಂಗವನ್ನು ಕೂಡ ತಾನೇ ಪೂಜೆ ಮಾಡ್ತಾ ಇರ್ತಾಳೆ ಮಗುವಿಗೆ ಬುದ್ಧಿ ಬರೋವರೆಗೂ ಕೂಡ. ಹೀಗೆ ನಂತರದಲ್ಲಿ 8 ವರ್ಷಕ್ಕೆ ದೀಕ್ಷೆ ಮಾಡ್ತಕ್ಕಂತಹದ್ದು ಉತ್ತಮ ದೀಕ್ಷೆ, 16 ವರ್ಷಕ್ಕೆ ಮಾಡ್ತಕ್ಕಂತಹದ್ದು ಮಧ್ಯಮ ದೀಕ್ಷೆ, 24 ವರ್ಷಕ್ಕೆ ಮಾಡ್ತಕ್ಕಂತಹದ್ದು ಅಧಮ ದೀಕ್ಷೆ ಅಥವಾ ನೀಚ ದೀಕ್ಷೆ ಎಂಬುದಾಗಿ ಶಾಸ್ತ್ರಗಳೇ ಹೇಳ್ತವೆ. ಆದ್ದರಿಂದ ನೀವು ಸಂಸ್ಕಾರವಂತರಾಗಬೇಕು, ಏನು ಸದಾಚಾರ ಸಂಪನ್ನರಾಗಬೇಕು ಅಂದರೆ ಏನಾಗಬೇಕು ಅಂದರೆ ಏನು ಈ ಪರಮಾತ್ಮನ ಕುರುಹಾಗಿರ್ತಕ್ಕಂಥ ಇಷ್ಟಲಿಂಗವನ್ನು ಪ್ರತಿಯೊಬ್ಬರೂ ಕೂಡ ನಾವು ಗುರುವಿನಿಂದ ನಾವು ಶಾಸ್ತ್ರೋಕ್ತ ವಿಧಿಯಿಂದ ಪಡ್ಕೊಂಡು ಸೂಕ್ತ ರೀತಿಯಲ್ಲಿ ಗುರುವಿನಿಂದ ನಾವು ಉಪದೇಶವನ್ನು ಮಾರ್ಗದರ್ಶನವನ್ನು ಮಾಡಿಕೊಂಡು ಮತ್ತೆ ಗುರುವಿನ ಮಾರ್ಗದರ್ಶನದಂತೆ ನಾವು ಏನು ಲಿಂಗಾನುಸಂಧಾನವನ್ನು ಮಾಡ್ತಾ ನಿರಂತರವಾಗಿ ನಾವು ಅಷ್ಟಾಭರಣ ಸಂಪನ್ನರಾಗಿ ಪಂಚಾಚಾರ ಪರಾಯಣರಾಗಿ ಷಟ್ಸಲ ಸೋಪಾನವನ್ನು ಏರ್ತಾ ಹೋದರೆ ನಮಗೆ ಒಂದೇ ಜನ್ಮದಲ್ಲಿ ಮುಕ್ತಿ ಸಿಗುತ್ತೆ ಎಂಬತಕ್ಕಂತಹ ವಿಷಯದಲ್ಲಿ ಹೇಳೋಷ್ಟು ಕೂಡ ಸಂಶಯ ಇಲ್ಲ. ಮತ್ತು ವಿಶೇಷವಾಗಿ ವೀರಶೈವರಿಗೆ ಮುಖ್ಯವಾಗಿರ್ತಕ್ಕಂತಹದ್ದೇನೆಂದರೆ ಇಲ್ಲಿ ಭಾರತದ ಏನು ಆಸ್ತಿಕ ದರ್ಶನಗಳಲ್ಲಿ ವೇದ ಮತ್ತು ಆಗಮಗಳು ಪರಂಪರೆಯಿಂದ ಬಂದಿರತಕ್ಕಂತಹ ಜ್ಞಾನ ರಾಶಿಗಳು. ಅಲ್ಲಿ ವೇದ ಅಂದರೆ ಶಬ್ದವೇ ವಿದ್ ಜ್ಞಾನ ಎಂಬತಕ್ಕಂತಹ ಧಾತುವಿನಿಂದ ಬಂದಿರತಕ್ಕಂಥ ವೇದ ಅಂದರೆ ಜ್ಞಾನ ರಾಶಿ ಎಂಬುದಾಗಿ, ಆಗಮವೂ ಕೂಡ ಜ್ಞಾನ ರಾಶಿಯೇ. ವೀರಶೈವ ಸಿದ್ಧಾಂತಕ್ಕೆ ಏನು ಶೈವಾಗಮಗಳ 28 ಶಿವಾಗಮಗಳ ಉತ್ತರ ಭಾಗದಲ್ಲಿ ವೀರಶೈವ ಸಿದ್ಧಾಂತ ಏನು ನಿರೂಪಿತವಾಗಿದೆ. ಆದರೆ ಲಭ್ಯ ಇರತಕ್ಕಂತಹ ಶಿವಾಗಮಗಳು 28 ಶಿವಾಗಮಗಳ ಉಲ್ಲೇಖಗಳು ನಮಗೆ ಎಲ್ಲ ಕಡೆ ಲಭ್ಯ ಇದ್ದರೂ ಕೂಡ ಆ ಎಲ್ಲ ಆಗಮಗಳು ಕೂಡ ನಮಗೆ ಇಂದು ಲಭ್ಯ ಇಲ್ಲ. ಲಭ್ಯ ಇರತಕ್ಕಂತಹ ಎಲ್ಲ ಆಗಮಗಳನ್ನು ನಮ್ಮ ಕಾಶಿಯ ಪೀಠದ ವರ್ತಮಾನ ಜಗದ್ಗುರುಳಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಎಲ್ಲ ಭಾಷೆಗಳಿಗೆ ಹಿಂದಿ, ಇಂಗ್ಲೀಷ್, ಕನ್ನಡ, ಮರಾಠಿ ಮತ್ತು ಇತರ ಭಾಷೆಗಳಿಗೆ ಅವುಗಳನ್ನು ಭಾಷಾಂತರ ಮಾಡಿಸಿ ಆಯಾ ಭಾಷಿಕರಿಗೆ ಅದರ ಪ್ರಯೋಜನವನ್ನು ಪಡೆಯೋದ್ರ ಮೂಲಕ ಪಡೆಯುವಂತೆ ಮಾಡಿರೋದಲ್ಲದೆ ಮತ್ತು ಈ ಶೈವಾಗಮಗಳ ಸಾರ ಸಂಗ್ರಹ ಎಂಬುದಾಗಿ ಹೇಳ್ತಕ್ಕಂತಹ ಶ್ರೀ ಸಿದ್ಧಾಂತ ಶಿಖಾಮಣಿ ಎಂಬತಕ್ಕಂತಹ ಗ್ರಂಥ ಏನಿದೆಯೇ ಆ ಸಿದ್ಧಾಂತ ಶಿಖಾಮಣಿ ಗ್ರಂಥ ಮೊಟ್ಟ ಮೊದಲಿಗೆ ವೀರಶೈವ ಸಿದ್ಧಾಂತವನ್ನು 101 ಸ್ಥಳಗಳ ಚೌಕಟ್ಟಿನಲ್ಲಿ ಸ್ಪಷ್ಟವಾಗಿ ನಿರೂಪಣೆ ಮಾಡಿದಂತಹ ಗ್ರಂಥ ಯಾವುದಾದ್ರೂ ಇದೆ ಅಂದರೆ ಅದು ಶ್ರೀ ಸಿದ್ಧಾಂತ ಶಿಖಾಮಣಿ ಮಾತ್ರ. ನಮಗೆ ಶಿವಾಗಮಗಳಲ್ಲಿ ಏನಾಗುತ್ತೆ ಅಂದರೆ ಷಟ್ಸ್ಥಳಗಳ ಉಲ್ಲೇಖ ನಮಗೆ ಬರುತ್ತೆ, ಏಕೋತ್ತರ ಶತಸ್ಥಳಗಳ ಉಲ್ಲೇಖ 101 ಸ್ಥಳಗಳ ಉಲ್ಲೇಖ ಬರುತ್ತೆ ನಮಗೆ. ಆದರೆ ವ್ಯವಸ್ಥಿತವಾಗಿ 101 ಸ್ಥಳಗಳು ಕೂಡ ನಮಗೆ ಲಭ್ಯ ಇರತಕ್ಕಂತಹ ಶಿವಾಗಮಗಳಲ್ಲಿ ನಮಗೆ ಕಂಡುಬರೋದಿಲ್ಲ. ಆದರೆ ಶಿವಯೋಗಿ ಶಿವಾಚಾರ್ಯರ ಕಾಲಕ್ಕೆ ಅವರ ಕಾಲಕ್ರಿಸ್ತಶಕ 8 ಮತ್ತು 17ನೇ ಶತಮಾನದ ಮಧ್ಯಭಾಗ ಈಗ ನಿರ್ಧಾರ ಆಗಿಬಿಟ್ಟಿದೆ ಅದು. ಏಕೆಂದರೆ ಬಸವಾದಿ ಶಿವಶರಣರ ವಚನಗಳಲ್ಲಿ ಸಿದ್ಧಾಂತ ಶಿಖಾಮಣಿಯ ಶ್ಲೋಕಗಳು ಸ್ಪಷ್ಟವಾಗಿ ಉಲ್ಲೇಖ ಇದೆ. ಬಸವಣ್ಣನವರ ಒಂದು ವಚನದಲ್ಲಿ ಪ್ರಸಾದ ದೇವ ಸಾಭಕ್ತಿ ಪ್ರಸಾದೋ ಭಕ್ತಿ ಸಂಭವ ಯಥೈವ ಅಂಕುರತೋ ಬೀಜಂ ಬೀಜತೋವ ಯಥಾಂಕುರ ಎಂಬತಕ್ಕಂಥ ಶ್ಲೋಕ ಉಲ್ಲೇಖ ಇದೆ ಸಿದ್ಧಾಂತ ಶಿಖಾಮಣಿ ಹೆಸರಿಲ್ಲ ಅಷ್ಟೇ. ಅದೇ ರೀತಿಯಾಗಿ ಚನ್ನಬಸವಣ್ಣವರ ವಚನಕ್ಕೆ ಬಂದಾಗ ಅವನು ಏನು ಹೇಳ್ತಾರೆ ಅಂದರೆ ಅವರು ಒಂದು ವಚನದಲ್ಲಿ ಅವರು ಸಾಧಕ ದೆಸೆಯಲ್ಲಿ ಕುಲವ ನರಸಬಹುದಲ್ಲದೆ ಸಿದ್ಧ ದೆಸೆಯಲ್ಲಿ ಕುಲವ ನರಸಲು ಉಂಟೆ ಹಲವು ಜಾತಿಯ ಕಟ್ಟಿಗೆಗಳ ಸುಟ್ಟಲ್ಲಿ ಎಂಬುದಾಗಿ ಹೇಳಿ ಏನು ಮಾಡ್ತಾರಂತೆ ಇದೆಂದೆಂದೊಡೆ ಅಂದ್ಬಿಟ್ಟು ಶಿವಭಕ್ತಿ ಸಮಾವೇಶ ಕ್ವಜಾತಿ ಪರಿಕಲ್ಪನ ಇಂದನೇಶು ಅಗ್ನಿದಗ್ಧೇಶು ಕೋವಾ ಭೇದ ಪ್ರಕೀರ್ತಿಯತೆ ಎಂಬತಕ್ಕಂತಹ ಸಿದ್ಧಾಂತ ಶಿಖಾಮಣಿಯ ಶ್ಲೋಕವನ್ನು ಉಲ್ಲೇಖ ಮಾಡ್ತಾರೆ ತಮ್ಮ ಮಾತಿನ ಪುಷ್ಟಿಗೋಸ್ಕರ ಸಮರ್ಥನೆಗೋಸ್ಕರ. ಅಂದರೆ ವೀರಶೈವದ ವಿಶೇಷತೆ ಏನಂದರೆ ಯಾವುದೇ ಒಬ್ಬ ವ್ಯಕ್ತಿ ಅವತ್ತು ಯಾವುದೇ ಜಾತಿಯಲ್ಲಿ ಹುಟ್ಟಿರಲಿ ಅವನು ಗುರುವಿನಿಂದ ದೀಕ್ಷಾ ಸಂಪನ್ನನಾದ ಮೇಲೆ ಅವನ ಪೂರ್ವ ಜಾತಿಗಳು ಸಂಪೂರ್ಣವಾಗಿ ನಾಶವಾಗ್ತವೆ. ಯಾವ ರೀತಿಯಾಗಿ ಅಂದರೆ ಈಗ ನಾನಾ ಜಾತಿಯ ಕಟ್ಟಿಗೆಗಳಿರ್ತವೆ, ಏನು ಅದು ಬೇವಿರ್ಬೋದು, ಮಾವಿರ್ಬೋದು, ಹಲಸಿರ್ಬೋದು, ಶ್ರೀಗಂಧ ಇರ್ಬೋದು, ಅವು ನಾವು ಅಗ್ನಿಗೆ ಅವುಗಳನ್ನು ಎಸೆಯೋದಕ್ಕೆ ಹಾಕೋದಕ್ಕೆ ಮುಂಚೆ ಅವು ಪ್ರತ್ಯೇಕವಾಗಿ ನಾವು ಅವುಗಳನ್ನು ಗುರುತನ್ನು ಹಿಡಿಯಬೋದೇ ಹೊರತಾಗಿ ಆದರೂ ಅಗ್ನಿಯಲ್ಲಿ ಭಸ್ಮವಾದ ಮೇಲೆ ಆ ಕಟ್ಟಿಗೆಗಳ ಮೂಲ ರೂಪ ಉಳ್ಕೊಳ್ಳೋದಿಲ್ಲ, ಎಲ್ಲವೂ ಭಸ್ಮವೇ ಆಗಿರುತ್ತೆ. ಯಾವುದು ಶ್ರೀಗಂಧ ಯಾವುದು, ಸಂಪಿಗೆ ಯಾವುದು, ಆಲ ಯಾವುದು, ಮತ್ತೊಂದು ಯಾವುದು ಅನ್ನೋದನ್ನು ಗುರುತಿಸೋದಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಶಿವದೀಕ್ಷಾ ಸಂಸ್ಕಾರದಿಂದ ದಗ್ಧವಾದಂತಹ ಸಾಧಕನ ಶರೀರದಲ್ಲಿರ್ತಕ್ಕಂತಹ ಪೂರ್ವ ಜಾತಿಗಳು ಸಂಪೂರ್ಣವಾಗಿ ನಾಶವಾಗ್ತವೆ. ಅವರಲ್ಲಿ ಏನು ಜಾತಿ ಭೇದವನ್ನು ಮಾಡಬಾರದು ಎಂಬತಕ್ಕಂತಹ ಏನು ವಿಶಿಷ್ಟವಾಗಿರ್ತಕ್ಕಂತಹ ಏನು ಅಭಿಪ್ರಾಯವನ್ನು ಸ್ಪಷ್ಟವಾಗಿ ನಮ್ಮ ಆಗಮಕಾರರು ಏನು ಹೇಳ್ತಾರೋ ಅದು ಸಿದ್ಧಾಂತ ಶಿಖಾಮಣಿಯಲ್ಲಿ ಕೂಡ ಮುಂದುವರೆದು ಬಂದು ಬಸವಾದಿ ಶಿವಶರಣರಲ್ಲಿ ವಿಶೇಷವಾಗಿ ಚನ್ನಬಸವಣ್ಣನವರಲ್ಲಿ ಅದು ಪುನರುಕ್ತಿಯಾಗುತ್ತೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ಅಂದರೆ ವೀರಶೈವ ಸಾಹಿತ್ಯ ಎಷ್ಟು ಪ್ರಾಚೀನವಾಗಿರ್ತಕ್ಕಂತಹದ್ದು,
ಅಂದರೆ ನಾವು ವೇದಗಳಲ್ಲಿ ಅದರ ಮೂಲವನ್ನು ಗುರುತಿಸಬಹುದು ಸ್ಪಷ್ಟವಾಗಿ. ಆ ಕೆಲಸವನ್ನು ನಮ್ಮ ಹಿಂದಿನ ದೊಡ್ಡ ದೊಡ್ಡ ವಿದ್ವಾಂಸರ ಕವಿಗಳು ಎಲ್ಲರೂ ಕೂಡ ಮಾಡಿಬಿಟ್ಟಿದ್ದಾರೆ. ಲಿಂಗಧಾರಣ ಚಂದ್ರಿಕೆ ಎಂಬತಕ್ಕಂತಹ ಗ್ರಂಥದಲ್ಲಿ ನಂದಿಕೇಶ್ವರ ಶಿವಾಚಾರ್ಯರು ಯಾವ ಯಾವ ವೇದ ಮಂತ್ರಗಳು ಏನು ಲಿಂಗಧಾರಣೆಯನ್ನು ಬೋಧಿಸ್ತವೆ ಅನ್ನೋದನ್ನು ಅವರು ಸ್ಪಷ್ಟವಾಗಿ ನಿರೂಪಣೆ ಮಾಡಿರೋದು ನಮಗೆ ಕಂಡುಬರುತ್ತೆ. ಅಂದರೆ ವೀರಶೈವ ಆಗಮ ಪರಂಪರೆಯಾದರೂ ಕೂಡ ವೇದಗಳನ್ನು ವಿರೋಧಿಸೋದಿಲ್ಲ, ಅದು ವೇದಕ್ಕೆ ಏನು ಪುಷ್ಟಿಯನ್ನು ಒದಗಿಸೋ ರೀತಿಯಲ್ಲಿ ಈ ಆಗಮ ವಾಕ್ಯಗಳು ಆಗಮಗಳು ರಚನೆ ಆಗಿರ್ತಕ್ಕಂತಹದ್ದು. ಅದಕ್ಕೆ ಶ್ರೀಪತಿ ಪಂಡಿತರು ಒಂದು ಕಡೆ ಹೇಳ್ತಾರೆ ಶ್ರೀಕರ ಭಾಷ್ಯದಲ್ಲಿ, ವಯಂತು ವೇದಾಗಮಯೋಹೋ ಭೇದಂನ ಪಶ್ಯಾಮಃ. ನಾವು ವೇದ ಮತ್ತು ಆಗಮಗಳಲ್ಲಿ ಏನು ಭೇದವು ನಮಗೇನು ಕೂಡ ನಮ್ಗೆ ಕಾಣಿಸೋದಿಲ್ಲ ಎಂಬತಕ್ಕಂತಹ ಮಾತನ್ನು ವೇದ ಮತ್ತು ಆಗಮಗಳ ಸಮಾನ ಪ್ರಮಾಣತೆಯ ಬಗ್ಗೆ ಶ್ರೀಪತಿ ಪಂಡಿತರಂತಹ ಆ ಶ್ರೀಕರ ಭಾಷ್ಯಕ ಬ್ರಹ್ಮಸೂತ್ರಕ್ಕೆ ಶ್ರೀಪತಿ ಪಂಡಿತರು ವೀರಶೈವ ಪರವಾಗಿ ರಚನೆ ಮಾಡಿರ್ತಕ್ಕಂತಹ ಗ್ರಂಥವೇ ಶ್ರೀಕರ ಭಾಷ್ಯ. ಆ ಶ್ರೀಕರ ಭಾಷ್ಯದ ಕರ್ತೃಗಳಾಗಿರ್ತಕ್ಕಂತಹ ಶ್ರೀಪತಿ ಪಂಡಿತರು ಸ್ಪಷ್ಟವಾಗಿ ಹೇಳ್ತಾರೆ. ಇದು ಹಿಂಗೆ ವಿಶಿಷ್ಟವಾಗಿರ್ತಕ್ಕಂತಹ ಧರ್ಮ. ಮತ್ತು ಈ ಧರ್ಮಗೇನು ನಾವು ಒಂದು ರೀತಿಯಾಗಿ ಮೇಲೆ ವೀರಶೈವದಲ್ಲಿ ಏನಾಗುತ್ತೆ ಅಂದರೆ, ಈಗ ವೀರಶೈವ ಅಂತಲೂ ಇದಕ್ಕೆ ಈ ಧರ್ಮಕ್ಕೆ ಹೆಸರಿದೆ, ಲಿಂಗಾಯತ ಅಂತಲೂ ಹೆಸರಿದೆ. ಈಗ ಕೆಲವರು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ಕೆಲವು ಸ್ವಾರ್ಥಿಗಳು ಏನು ವೀರಶೈವ ಬೇರೆ ಲಿಂಗಾಯತ ಬೇರೆ, ಅದು ದೊಡ್ಡ ಆಂದೋಲನವೇ. 2011 ಸೆನ್ಸಸ್ ನಡೆಯೋ ಸಂದರ್ಭದಲ್ಲಿ ಅದು ಆರಂಭವಾದದ್ದು ನಮ್ಮ ಕಣ್ಣೆದುರಿಗೆ. ಆದರೆ ಶತಮಾನಗಳಷ್ಟು ಹಿಂದೆ ಇದು ಆರಂಭವಾಯಿತು. ಹಾನಗಳು ಕುಮಾರಸ್ವಾಮಿಗಳು ಅವರು ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡಿದಂತಹ ಉದ್ದೇಶ ಏನಂದರೆ, ಇವು ಎರಡೂ ಕೂಡ ಒಂದೇ, ಬೇರೆ ಬೇರೆ ಅಲ್ಲ ಅನ್ನೋದನ್ನು ಅವರು ನಿರೂಪಣೆ ಮಾಡೋದಕ್ಕೋಸ್ಕರ ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡಿ ಅಲ್ಲಿ ಸಾಧಕರನ್ನು ಸಿದ್ಧಪಡಿಸ್ತಕ್ಕಂತಹ ಕಾರ್ಯವನ್ನು ಅವರು ಮೊದಲು ಮಾಡಿಕೊಂಡು ಬಂದರು. ಆದರೆ ಒಂದು ಶತಮಾನಗಳ ಕಳೆದರೂ ಕೂಡ ಏನಾಗ್ತಾ ಇದೆ ಅಂದರೆ, ಕೆಲವು ಸ್ವಾರ್ಥಿಗಳು ಸಮಾಜವನ್ನು ಹೊಡೆಯತಕ್ಕಂತಹ ದಿಶೆಯಲ್ಲಿ ಕಾರ್ಯ ತತ್ಪರರಾಗಿರ್ತಕ್ಕಂತಹದ್ದು. ಏನಂದರೆ ಇಲ್ಲಿ ವೀರಶೈವ ಮತ್ತು ಲಿಂಗಾಯತ ಏನು ವ್ಯತ್ಯಾಸ, ಏನು ವ್ಯತ್ಯಾಸ ಇಲ್ಲ ನೋಡಿ. ಇದಕ್ಕೆ ಲಿಂಗವಂತ ಏನು ಲಿಂಗಾಯತ ಎಂಬತಕ್ಕಂತಹ ಹೆಸರು ಪಡೆಯಿದೆ. ಇಲ್ಲಿ ಲಿಂಗವಂತ ಅಂದರೆ ಏನೋ ಈ ಸಿರಿವಂತ ಅಂತೀವಿ, ಸಿರಿಯುಳ್ಳವನು ಸಿರಿವಂತ, ಸಂಪತ್ತಿರ್ತಕ್ಕಂಥ ಸಿರಿವಂತ, ಗುಣ ಇರ್ತಕ್ಕಂಥವನು ಗುಣಿವಂತ, ಹಾಗೆ ಲಿಂಗ ಧರಿಸಿರ್ತಕ್ಕಂಥವನು ಲಿಂಗವಂತ. ಅಂದರೆ ಲಿಂಗಧಾರಿಗಳೆಲ್ಲರೂ ಕೂಡ ಅದನ್ನು ಈ ಏನು ವ್ಯಾಸ ಮಹರ್ಷಿಗಳು ಸ್ಕಂದ ಪುರಾಣಾಂತರ್ಗತ ಶಂಕರ ಸಂಹಿತೆಯಲ್ಲಿ ಒಂದು ಮಾತು ಹೇಳಿ ಒಂದು ಶ್ಲೋಕ ಹೇಳ್ತಾರೆ, ಯೋಹಸ್ತಪೀಠೆ ನಿಜಮಿಷ್ಟ ಲಿಂಗಂ ವಿನ್ಯಸ್ಯ ತಲ್ಲೀನ ಮನಪ್ರಚಾರ ಬಾಹ್ಯಕ್ರಿಯಾ ಸಂಕುಲ ನಿಸ್ಪೃಹಾತ್ಮ ಎಂ ಪೂಜಯತ್ಯಂಗಸ ವೀರಶೈವ. ಅಂದರೆ ವೀರಶೈವ ಅನ್ನಿ ಲಿಂಗಾಯಿತ ಅನ್ನಲಿ, ಯಾರವನು ಗುರುವಿನಿಂದ ಪ್ರಾಪ್ತವಾಗಿರ್ತಕ್ಕಂತಹ ಇಷ್ಟಲಿಂಗವನ್ನು ಸದಾಕಾಲ ದೇಹದ ಮೇಲೆ ಧರಿಸಿಕೊಂಡು ತನ್ನ ವಾಮಕರ ಪೀಠದಲ್ಲಿ ಇಷ್ಟಲಿಂಗವನ್ನು ಸ್ಥಾಪಿಸ್ಕೊಂಡು ಏನು ಬಾಹ್ಯಕ್ರಿಯಾ ಸಂಕುಲ ನಿಸ್ಪೃಹಾತ್ಮ ತನ್ನ ಹೊರ ಜಗತ್ತಿನ ಎಲ್ಲ ಕ್ರಿಯೆಗಳಿಂದ ನಿಸ್ಪೃಹನಾಗಿದ್ದುಕೊಂಡು ಇಷ್ಟಲಿಂಗದಲ್ಲಿಯೇ ತನ್ನ ದೃಷ್ಟಿಯನ್ನು ಕೇಂದ್ರೀಕರಿಸಿ ಯಾವನು ಆ ಇಷ್ಟಲಿಂಗವನ್ನು ನಿಷ್ಠೆಯಿಂದ ಪೂಜೆ ಮಾಡ್ತಾನೆ, ಏಕಾಗ್ರಚಿತ್ತದಿಂದ ಪೂಜೆ ಮಾಡ್ತಾನೋ ಅವನು ವೀರಶೈವ ಎಂಬತಕ್ಕಂತಹ ಮಾತನ್ನು ಸ್ಕಂದ ಪುರಾಣದ ಶಂಕರ ಸಂಹಿತೆಯಲ್ಲಿ ವ್ಯಾಸ ಮಹರ್ಷಿಗಳು ಸ್ಪಷ್ಟವಾಗಿ ಹೇಳ್ತಾರೆ. ಮತ್ತು ಇಲ್ಲಿ ವೀರಶೈವ ಮತ್ತು ಲಿಂಗಾಯತದಲ್ಲಿ ಏನಂದರೆ, ಇಲ್ಲಿ ವೀರಶೈವ ಅನ್ನೋದು ಒಂದು ಧರ್ಮವಾಚಕ ಮತವಾಚಕವಾಗಿರ್ತಕ್ಕಂತಹದ್ದು. ಲಿಂಗಾಯತ ಎಂಬತಕ್ಕಂತಹದ್ದು ಏನಾಗಿದೆ ಅಂದರೆ, ಮೂರು ವಿಧ ದೀಕ್ಷೆಗಳಿದೆ, ವೇದಾದೀಕ್ಷೆ, ಮಂತ್ರದೀಕ್ಷೆ ಮತ್ತು ಕ್ರಿಯಾದೀಕ್ಷೆ ಎಂಬುದಾಗಿ. ಈ ಮೂರು ದೀಕ್ಷೆಗಳು ಒಂದೊಂದು ದೀಕ್ಷೆಯು ಕೂಡ ಮತ್ತೊಮ್ಮೆ 7 ವಿಭಾಗವಾಗಿ 21 ಪ್ರಕಾರವಾಗುತ್ತೆ. ಅಲ್ಲಿ ಕ್ರಿಯಾದೀಕ್ಷಾಂತರ್ಗತವಾಗಿ ಆಯತ್ತ ಮತ್ತು ಸ್ವಾಯತ್ತ ಎಂಬತಕ್ಕಂತಹ 2 ದೀಕ್ಷೆಗಳು ಬರ್ತವೆ, ಅವಾಂತರ ದೀಕ್ಷೆಗಳು. ಅದನ್ನು ಚನ್ನಬಸವಣ್ಣವರು 3-7 ದೀಕ್ಷೆಗಳು ಅಂದರೆ 21 ದೀಕ್ಷೆ ಅನ್ನೋದನ್ನು ಹೇಳಿ 3-7 ದೀಕ್ಷೆಗಳು ಅಂತ ಕರೀತಾರೆ. ಆಯತ್ತ ಮತ್ತು ಸ್ವಾಯತ್ತ ದೀಕ್ಷೆಯ ಸಂದರ್ಭದಲ್ಲಿ, ಆ ಸಂಸ್ಕಾರವನ್ನು ಮಾಡೋ ಸಂದರ್ಭದಲ್ಲಿ ಗುರು ಏನು ಮಾಡ್ತಾರೆ ಅಂದರೆ, ಗುರುವಿಗೆ ಆತನ ಏನೋ ಚಿತ್ಕಲೆಯನ್ನು ಏನೋ ಆತನ ಅಸ್ತಮಸ್ತಕ ಸಂಯೋಗದಿಂದ ಶಿಷ್ಯನ ಏನು ಮಸ್ತಕದಲ್ಲಿರ್ತಕ್ಕಂತಹ ಏನು ಆ ಚಿತ್ಕಲೆಯನ್ನು ಪರಮಾತ್ಮ ಸೂಕ್ಷ್ಮವಾಗಿರ್ತಕ್ಕಂತಹ ಪರಮಾತ್ಮನನ್ನು ಮಂತ್ರಶಕ್ತಿಯಿಂದ ಆವಾಹನೆ ಮಾಡಿ ಏನು ಆ ಇಷ್ಟಲಿಂಗದಲ್ಲಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಆತನಿಗೆ ತೋರಿಸ್ತಾನೆ. ತೋರಿಸ್ಬಿಟ್ಟು ಏನು ಮಾಡ್ತಾನೆ ಅಂದರೆ, ಲಿಂಗವಾನ್ ಭವ ಅಂದರೆ ನೀನು ಲಿಂಗದ ಅಧೀನವಾದ ಲಿಂಗಾಯತ್ತೋ ಭವ. ಲಿಂಗಾಯತ್ತ ಆಯತ್ತ ಅಂದರೆ ಅಧೀನ, ಅಂದರೆ ಲಿಂಗ ನಿನ್ನ ಅಧೀನವಾಯಿತು ಅಥವಾ ನೀನು ಇನ್ಮೇಲೆ ಲಿಂಗದ ಅಧೀನವಾದ ಲಿಂಗಾಯತ್ತ. ಅದು ಆಯತ್ತ ಲಿಂಗಾಯತ ಅಲ್ಲ, ಅದು ನಮ್ಮ ಉಚ್ಚಾರಣೆಯಲ್ಲಿ ಏನಾಯಿತು ಅಂದರೆ, ಅದು ತಕಾರ ಎಲ್ಲ ಒತ್ತಕ್ಷರಗಳನ್ನು ಉಚ್ಚಾರಣೆ ಮಾಡೋದಕ್ಕೆ ನಮ್ಮ ನಾಲಿಗೆಗಳು ಸರ್ಕಸ್ ಮಾಡಲ್ವಲ್ಲ ಅದಕ್ಕೋಸ್ಕರ ಅದು ಲಿಂಗಾಯತ ಲಿಂಗಾಯತ ಆಗೋಯ್ತು ಅಷ್ಟೇ. ಅದು ಲಿಂಗ ಆಯತ ಲಿಂಗಾಯತ್ತ ಆಯತ್ತ ಅಧೀನ ಅದು ಒಂದು, ಅದು ಸಂಸ್ಕಾರ ವಾಚಕವಾಗಿರ್ತಕ್ಕಂತಹದ್ದು ಲಿಂಗಾಯತ. ಲಿಂಗಾಯತ ಅಥವಾ ಲಿಂಗಾಯತ್ತ ಅನ್ನೋದು ವೀರಶೈವ ಅನ್ನೋದು ಮತ ಮತ್ತು ಧರ್ಮ ವಾಚಕವಾಗಿರ್ತಕ್ಕಂತಹದ್ದು.
ಇದರಲ್ಲಿ ಯಾವುದೇ ವ್ಯತ್ಯಾಸವೂ ಕೂಡ ಇಲ್ಲ. ಅಲ್ಲಿ ಬಸವಾದಿ ಶಿವಶರಣರ ವಚನಗಳು ಕೂಡ ಹೇಳ್ತಕ್ಕಂತಹದ್ದೇನು ಅಷ್ಟಾವರಣ ಪಂಚಾಚಾರ ಷಷ್ಠಲಗಳನ್ನೇ ಇಷ್ಟಲಿಂಗದ ಅನುಸಂಧಾನವನ್ನು ಹೇಳ್ತಕ್ಕಂತಹದ್ದು, ಮತ್ತು ಆಗಮಗಳು ಸಿದ್ಧಾಂತ ಶಿಖಾವಣಿ ಇತ್ಯಾದಿ ಸಂಸ್ಕೃತ ಗ್ರಂಥಗಳು ಬೋಧನೆ ಮಾಡ್ತಕ್ಕಂತಹದ್ದು ಕೂಡ ಅದೇ ಒಂದು ರೀತಿಯಾಗಿ. ವೀರಶೈವಲಿಂಗಾಯತಕ್ಕೆ ವಿರೋಧ ಮಾಡ್ತಕ್ಕಂಥವ್ರು ನಾನು ಗುರುತಿಸೋ ರೀತಿಯಲ್ಲಿ ಕೆಲವು ಸ್ವಾರ್ಥರೇನೋ ಸಂಸ್ಕೃತ ಭಾಷೆ ಗೊತ್ತಿಲ್ಲದೆ ಇರತಕ್ಕಂತಹವರು ತಮ್ಮ ಅಜ್ಞಾನವನ್ನು ಮರೆಮಾಚೋದಕ್ಕೋಸ್ಕರ ಎಲ್ಲವೂ ಕೂಡ 12ನೇ ಶತಮಾನದಲ್ಲಿ ಆರಂಭವಾದ ಎಂಬತಕ್ಕಂತಹ ಮೂರ್ಖತನದ ಹೇಳಿಕೆಗಳನ್ನು ಅವರು ವೇದಿಕೆ ಮೇಲೆ ಹೇಳಿಕೊಂಡು ಪ್ರಚಾರವನ್ನು ಗಿಟ್ಟಿಸ್ಕೊಂಡು ದೊಡ್ಡ ಮನುಷ್ಯರು ದೊಡ್ಡ ವಿದ್ವಾಂಸರು ಅನ್ಸ್ಕೊಂಡು ಚಪ್ಪಾಳೆ ಹೊಡೆಸ್ಕೊಳ್ತಕ್ಕಂಥಕ್ಕೋಸ್ಕರ ಮಾಡಿರ್ತಕ್ಕಂಥವ್ರು ಕೆಲವರು, ಇನ್ನು ಕೆಲವರು ತಮಗೆ ಯಾವುದೋ ಕಾರಣದಿಂದ ತಮ್ಮ ಕೆಲವು ಭಕ್ತರ ಗುಂಪನ್ನು ಅವ್ರು ಪ್ರತಿನಿಧಿಸೋದಕ್ಕೋಸ್ಕರ ಕೇವಲ ಏನು ಕೀಳುಮಟ್ಟದ ಪ್ರಚಾರಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂತಹದ್ದು ಎಂಬುದಾಗಿ ನಮ್ಮ ಅನಿಸಿಕೆ. ಹೀಗೆ ಇಂಥ ಪವಿತ್ರವಾಗಿರ್ತಕ್ಕಂತಹ ಈ ವೀರಶೈವ ಧರ್ಮದಲ್ಲಿ ಜನ್ಮವನ್ನು ತಾಳಿರ್ತಕ್ಕಂತಹ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಪುಂಜಣ್ಯವಂತರು. ಅದು ವಿಶೇಷವಾಗಿ ಈ ಸಿದ್ಧಾಂತ ಶಿಖಾಮಣಿಯ ಬಗ್ಗೆ ಆಗಮಗಳ ಬಗ್ಗೆ ನಮ್ಮ ಈ ಕಾಶಿ ಜ್ಞಾನಸಿಂಹಾಸನ ಪೀಠ ಏನಿದೆಯೋ ಅಲ್ಲಿಂದ ಅನಾದಿ ಕಾಲದಿಂದ ಬಂದಿರತಕ್ಕಂತಹ ಎಲ್ಲ ಆಚಾರ್ಯರು ಕೂಡ ಧರ್ಮ ಸಾಹಿತ್ಯವನ್ನು ಸಂರಕ್ಷಣೆ ಮಾಡೋದಕ್ಕೆ ಅದನ್ನು ಪ್ರಚಾರ ಮಾಡೋದಕ್ಕೆ ಪ್ರಸಾರ ಮಾಡೋದಕ್ಕೆ ಅವಿರತವಾಗಿ ಶ್ರಮಿಸಿರೋದನ್ನು ನಾವು ಜ್ಞಾನ ಜಂಗಮವಾಡಿ ಮಠದ ಇತಿಹಾಸವನ್ನು ನಾವು ಅವಲೋಕನೆ ಮಾಡಿದಾಗ ನಮಗೆ ಗೊತ್ತಾಗುತ್ತೆ. ವಿಶೇಷವಾಗಿ ವರ್ತಮಾನ ಜಗದ್ಗುರುಗಳಾಗಿರ್ತಕ್ಕಂತಹ ನಮ್ಮ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಈ ಪೀಠವನ್ನು ಅಲಂಕರಿಸಿ ಸುಮಾರು 32-33 ವರ್ಷಗಳಾಗಿದೆ. ಅವರ ಕಾಲದಲ್ಲಿ ವಿಶೇಷವಾಗಿ ಈ ಪ್ರಾಚೀನ ವೀರಶೈವ ಗ್ರಂಥಗಳ ರಕ್ಷಣೆ ಸಂರಕ್ಷಣೆ ಪ್ರಚಾರ ಪ್ರಸಾರ ಇವುಗಳ ಬಗ್ಗೆ ಮಾಡಿರ್ತಕ್ಕಂತಹ ಕೆಲಸ ಏನಿದೆ, ವಿಶೇಷವಾಗಿ ಸಿದ್ಧಾಂತ ಶಿಖಾಮಣಿಯ ಬಗ್ಗೆ ಏನು ಸುಮಾರು 20ಕ್ಕೂ ಹೆಚ್ಚು ಭಾಷೆಗಳಿಗೆ, ದೇಶೀಯ ಮತ್ತು ವಿದೇಶಿ ಭಾಷೆಗಳಿಗೆ ಅದನ್ನು ಅನುವಾದಿಸಿ ಮತ್ತು ಭಾರತದಲ್ಲಿರ್ತಕ್ಕಂತಹ ವೀರಶೈವರನ್ನು ಗುರುತಿಸಿ ದೀಕ್ಷೆಯ ಸಂಸ್ಕಾರವನ್ನು ನೀಡೋದಲ್ಲ, ವಿದೇಶಿಯರು ಕೂಡ ಗುರುಗಳ ಏನು ವಿದ್ವತ್ತಿಗೆ ಮಾರು ಹೋಗಿ ಇಲ್ಲಿ ಬಂದು ಅವರು ದೀಕ್ಷೆಯ ಅನ್ವಿತರಾಗಿರೋದನ್ನು ನಾವು ಗಮನಿಸ್ತೀವಿ. ಹೀಗೆ ಆ ಜಗದ್ಗುರು ಎಂಬತಕ್ಕಂತಹ ಆ ಶಬ್ದಕ್ಕೆ ಅನ್ವರ್ಥವಾಗಿ ನಮ್ಮ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ತಮ್ಮ ಈ ಅಧಿಕಾರಾವಧಿಯಲ್ಲಿ ತಮ್ಮ ಈ ಪೀಠದ ಅಧಿಕಾರದ ಅವಧಿಯಲ್ಲಿ ನಿರ್ವಹಣೆ ಮಾಡಿಕೊಂಡು ಬಂದು ಒಂದು ರೀತಿಯಾಗಿ ವೀರಶೈವ ಧರ್ಮದ ಪ್ರಚಾರ ಪ್ರಸಾರಕ್ಕೋಸ್ಕರ ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ಯಾಕೆಂದರೆ ಇವತ್ತಿಗೆ ಬೆಂಗಳೂರಿನಲ್ಲಿ ಅಥವಾ ಕರ್ನಾಟಕದ ಭಾಗದಲ್ಲಿ, ನಾನು ಕರ್ನಾಟಕದವನು, ಸಿದ್ಧಾಂತ ಶಿಖಾಮಣಿಯ ಭಾಗ ಉತ್ತರ ಕರ್ನಾಟಕದ ಜನಗಳಿಗೆ ಪರಿಚಯ ಇತ್ತು. ಉತ್ತರ ಕರ್ನಾಟಕದ ಜನಕ್ಕೆ ವಿರೋಧಿಸಿದ್ರು ಕೂಡ ವಿರೋಧಿಸಕ್ಕಾದರೂ ಕೂಡ ಗ್ರಂಥವನ್ನು ಅವರು ಪರಿಚಯ ಇತ್ತು. ಆದರೆ ನಮ್ಮ ದಕ್ಷಿಣ ಭಾಗದಲ್ಲಿ ಏನಿದೆ, ದಕ್ಷಿಣ ಹಳೆ ಮೈಸೂರು ಭಾಗದಲ್ಲಿ ಸಿದ್ಧಾಂತ ಶಿಖಾಮಣಿಯ ಬಗ್ಗೆ ಹೇಳಿದ್ರೆ ಯಾವ ಸಿದ್ಧಾಂತ ಶಿಖಾಮಣಿ ಅಂತ ಹೇಳಿ ಕೇಳೋ ಸ್ಥಿತಿ. ಇತ್ತೀಚೆಗೆ ನನ್ನ ಜಿಲ್ಲೆ ರಾಮನಗರ ಜಿಲ್ಲೆಯವನು ನಾನು, ರಾಮನಗರ ಜಿಲ್ಲೆಯಲ್ಲಿ ಇರತಕ್ಕಂಥ ಒಬ್ಬರು ಪತ್ರಕರ್ತರು, ಅವನು ನಮ್ಮ ಬಂಧುನೇ, ಅವರು ಹತ್ರದ್ದು ಬಂದು ನನ್ನ ಗಳಿ ಆಗಬೇಕವರು. ಈಗ ಒಂದು 2 ತಿಂಗಳಿಂದ ನನಗೊಂದು ರಾತ್ರಿ ಸುಮಾರು 11:30 ಫೋನ್ ಮಾಡಿದ್ರು. ಅವರು ಫೋನ್ ಮಾಡಿದವರು, ನಾನೊಂದು ಸಂಕ್ಷಿಪ್ತ ಇಷ್ಟಲಿಂಗ ಪೂಜಾ ವಿಧಿ ಅಂತೇಳಿ ಪುಸ್ತಕ ಬರೆದಿದ್ದೆ, ಅದನ್ನು ಎಲ್ಲೋ ನೋಡಿದ್ದಾರೆ ಅವರು. ಪುಸ್ತಕ ನೋಡ್ಬಿಟ್ಟು ಅದರಲ್ಲಿ ನನ್ನ ನಂಬರ್ ಇತ್ತು, ಫೋನ್ ಮಾಡಿಬಿಟ್ಟು ಅವ್ರು ತಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿಕೊಂಡ್ರು. ಯಾಕೆಂದರೆ ನಾನು ಅವ್ರ ಮದುವೆಗೆ ಹೋಗಿದ್ದವನು, ಮತ್ತೇನು ಅವ್ರನ್ನೇನು ನಾನು ಪರಸ್ಪರ ಭೇಟಿ ಮಾಡಿರಲಿಲ್ಲ. ಅವರು ಅದರೊಳಗಿದ್ದಂತಹ ನನ್ನ ಬಯೋಟಾ ಸರ್ ಡೇಟಾ ಸಂಕ್ಷಿಪ್ತವಾಗಿ ನೋಡಿಬಿಟ್ಟು, ಏನು ಸರ್ ಇಷ್ಟೆಲ್ಲ ಕೆಲಸ ಮಾಡಿದ್ದೀರಿ, ನಿಮ್ಮದು ಪರಿಚಯನೇ ಇಲ್ಲ ನನಗೆ ಅಂತೇಳಿ ಪರಿಚಯ ಮಾಡಿಕೊಂಡರು. ಅವರು ಪ್ರತಿನಿತ್ಯ ಅವರು ಒಂದಲ್ಲ ಒಂದು ವಿಷಯವನ್ನು ಬಹಳ ಆಸಕ್ತರು, ಅಧ್ಯಯನಶೀಲರು. ಅವರು ಕನ್ನಡದಲ್ಲಿ ಅವರು MA MPhil, ಈಗ PhD ಥೀಸಿಸ್ ಫೈನಲ್ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಜರ್ನಲಿಸಮ್ನಲ್ಲಿ ಅವರು MA ಮಾಡಿದ್ದಾರೆ ಅವರು. ಆಮೇಲೆ ರಾಮನಗರ ಜಿಲ್ಲೆಯ ಮೇಲೆ ಒಂದು ವಿಶ್ವಕೋಶ ಅನ್ನೋ ರೀತಿಯಲ್ಲಿ ಇರ್ತಕ್ಕಂತಹ ವ್ಯಕ್ತಿ ಅವರು. ಅವರಿಗೆ ಭಗವದ್ಗೀತೆಯ ಬಗ್ಗೆ ಅವರು ಕೇಳಿದ್ರು, ಇಲ್ಲ ಸರ್ ಭಗವದ್ಗೀತೆಯ ಪಾರಾಯಣ ಎಲ್ಲ ನಡೀತಾ ಇದೆ, ನೀವು ಒಂದು ದಿವಸ ಬಂದು ನಮ್ಮಲ್ಲಿ ರಾಮನಗರದಲ್ಲಿ ನೀವು ಭಗವದ್ಗೀತೆಯ ಪಾರಾಯಣ ಅಭಿಯಾನಕ್ಕೆ ಒಂದು ದಿವಸ ಬರಬೇಕು ಅಂದರು. ನಾನು ಬರ್ತೀನಿ, ಆದರೆ ಬರೋದ್ರ ಜೊತೆಗೆ ಏನಾಗಬೇಕು ಅಂದರೆ ಭಗವದ್ಗೀತೆಯಷ್ಟೇ ಶ್ರೇಷ್ಠವಾಗಿ ಇನ್ನೂ ಶ್ರೇಷ್ಠವಾಗಿರ್ತಕ್ಕಂತಹ ನಮ್ಮ ಧರ್ಮ ಗ್ರಂಥವು ಕೂಡ ಸಿದ್ಧಾಂತ ಶಿಖಾಮಣಿ ಅಂತ ಇದೆ. ಆದರೆ ಪಾರಾಯಣದ ಹಿನ್ನೆಲೆಯನ್ನೆಲ್ಲ ನಾನು ಹೇಳಿ ಜಗದ್ಗುರುಗಳು ಯಾವ ರೀತಿಯಾಗಿ ಆರಂಭ ಮಾಡಿದ್ರು ಅದೆಲ್ಲ ಹೇಳಿ ನೀವು ಅದನ್ನೂ ಕೂಡ ಮಾಡಿಸುವಾಗಿದ್ದರೂ ಬರ್ತೀನಿ ಅಂತ ಹೇಳಿ. ಸರ್ ನಾನು ಆ ಗ್ರಂಥದ ಹೆಸರೇ ಕೇಳಿಲ್ಲ ಅಂತ ಹೇಳಿದ್ರು. ಈಗ ಎಷ್ಟು ಮಟ್ಟಕ್ಕಾಗಿದ್ದಾರೆ ಅಂದರೆ ಅವರು ಯಾರು ಭಗವದ್ಗೀತೆ ಪಾರಾಯಣ ಮಾಡ್ತಾರೆ, ನೀವು ಭಗವದ್ಗೀತೆ ಪಾರಾಯಣ ಮಾಡಿಬಿಡ್ರಿ, ಸಿದ್ಧಾಂತ ಶಿಖಾಮಣಿ ಪಾರಾಯಣ ಮಾಡಿರಿ ಅಂತ ಹೇಳಿ ಈಗ ಹೇಳೋ ಮಷ್ಟಕ್ಕೆ ಬಂದುಬಿಟ್ಟಿದ್ದಾರೆ ಅವರು. ಅಲ್ಲಿ ನಮ್ಮ ಇನ್ನೊಬ್ಬ ಬಂಧುಗಳು ಜಪಾನ್ನಲ್ಲಿದ್ದಾರೆ. ಜಪಾನ್ನಲ್ಲಿದ್ದವರು ಈ ಕರೋನಾ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಟೈಮ್ ಪಾಸ್ ಆಗ್ತಾ ಇರಲಿಲ್ಲ. ಅವರು ಆಯುರ್ವೇದಿಕ್ ಡಾಕ್ಟರ್, ಅವರು ಲೇಡಿ, ಫೋನ್ ಮಾಡಿದ್ರು, ಅಣ್ಣಯ್ಯ ನನಗೆ ಭಗವದ್ಗೀತೆ ನಾನು ಯಾವುದೋ ಒಂದು ಪಾರಾಯಣಕ್ಕೆ ಸೇರ್ಕೊಂಡ್ಬಿಟ್ಟಿದ್ದೀನಿ, ಸರಿಯಾಗಿದೆ, ನನಗೆ ಉಚ್ಚಾರಣೆ ಮಾಡೋದಕ್ಕೆ ಬರ್ತಾ ಇಲ್ಲ, ನನಗೆ ಭಗವದ್ಗೀತೆಯನ್ನು ಒಂದು ದಿವಸ ನೀವು ದಿವಸ ಹೇಳ್ಕೊಡಿ ಒಂದಷ್ಟು ಅಂತ. ದಿವಸ 1-1.5 ಗಂಟೆ ದಿವಸ ಆನ್ಲೈನ್ ನಾನು ಹೇಳ್ಕೊಡ್ತಾ ಇದ್ದೆ.
ನಾನು ಸುಮಾರು 15ನೇ ಅಧ್ಯಾಯಕ್ಕೆ ಬರೋದಕ್ಕೆ ಸ್ವಲ್ಪ ಸಿದ್ಧಾಂತ ಶಿಖಾಮಣಿಯ ಬಗ್ಗೆ ಪ್ರಸ್ತಾಪ ಮಾಡಿ, ನೀವು ಭಗವದ್ಗೀತೆಯನ್ನು ಎಷ್ಟು ಆಸಕ್ತಿಯಿಂದ ಕಲಿತಾರೋ, ನಮ್ಮ ಧರ್ಮ ಗ್ರಂಥದ ಬಗ್ಗೆ ನಿಮ್ಗೇನು ಗೊತ್ತು, ಯಾಕೆ ಪಾರಾಯಣ ಮಾಡ್ತಾ ಇಲ್ಲ ಅಂತ ಹೇಳಿ, ಅದಕ್ಕೆ ಅದನ್ನು ಕೂಡ ನೀವು ಪಾರಾಯಣ ಮಾಡಬೇಕು, ನಂದು ಒತ್ತಾಯ ಅಲ್ಲ, ನಿಮ್ಗೆ ಆಸಕ್ತಿ ಹೇಳಬೇಕು ಅಂದಾಗ ಅವ್ರು ಆಗಲೇ ಮಾರನೇ ದಿನಕ್ಕೆ ಆರಂಭ ಮಾಡಿ, 1 ಗಂಟೆ 45 ನಿಮಿಷ ಭಗವದ್ಗೀತೆ ಹೇಳ್ಕೊಡಿ, ಇನ್ನು 1/2 ಗಂಟೆ ನನ್ನ ಸಿದ್ಧಾಂತ ಶಿಖಾಮಣಿ ಹೇಳ್ಕೊಡ್ಬೇಕು ಅಂತ. ಅವರಿಗೆ ಪುಸ್ತಕದಲ್ಲಿ ಸಿಗೋದು ಆನ್ಲೈನಲ್ಲೆಲ್ಲ ಸಿಗುತ್ತೆ, ಅವ್ರಿಗೆ ಆನ್ಲೈನಲ್ಲಿ ನಾನು ಡೌನ್ಲೋಡ್ ಮಾಡಿ ಅವರಿಗೆಲ್ಲ ಕಳಿಸ್ಕೊಟ್ಟೆ. ಆಮೇಲೆ ಎಷ್ಟರ ಮಟ್ಟಿಗೆ ಭಗವದ್ಗೀತೆಯನ್ನು ಕೇವಲ ಶ್ಲೋಕಗಳನ್ನು ನಾನು ಅವರಿಗೆ ಹೇಳ್ಕೊಟ್ರೆ, ಸಿದ್ಧಾಂತ ಶಿಖಾಮಣಿಯನ್ನು ನಾನು ಆಮೂಲಾಗ್ರವಾಗಿ ಅರ್ಥಸಹಿತವಾಗಿ ಸುಮಾರು 4 ತಿಂಗಳು ಅವರಿಗೆ 1400 ಶ್ಲೋಕಗಳನ್ನು ಅವರಿಗೆ ಪಾಠ ಮಾಡಿದೆ. ಅವ್ರಿಗೆ ಎಷ್ಟರ ಮಟ್ಟಿಗೆ ಅಂದರೆ, ಅವ್ರು ಈಗ ಜಪಾನ್ನಲ್ಲಿ ಇರ್ತಕ್ಕಂತಹ ಇಂಡಿಯನ್ ಟ್ರೂಪ್ಸ್ ಏನಿದಾರೋ ಅವ್ರಿಗೆಲ್ಲರಿಗೂ ಅವ್ರು ಟೀಮ್ ಲೀಡು. ಈಗ ಜಂಗಮವಾಡಿ ಮಠದಲ್ಲಿ ಮೊನ್ನೆ 10ನೇ ತಾರೀಕು ನಡೆದಂತಹ ಸಿದ್ಧಾಂತ ಶಿಖಾಮಣಿ ಪಾರಾಯಣದ ಸಮಾರೋಪ ಏನಿದೆಯೋ, ಅವರು ಇಲ್ಲಿಯೂ ಕೂಡ ಅವರು ದಂಪತಿಗಳಿಬ್ಬರು ಕೂಡ ಇಲ್ಲಿ ಇದಕ್ಕೆ ಸೇರ್ಕೊಂಡಿರೋ ವೇದ ಕ್ಲಾಸ್ಗೆ ಮತ್ತು ಸಿದ್ಧಾಂತ ಶಿಖಾಮಣಿ ಪಾರಾಯಣಕ್ಕೆ ಇಬ್ಬರು ಕೂಡ ನಾನು ಸೇರ್ಕೊಳ್ಬೇಕು ಅಂದಿರೋ, ಮಲ್ಲಿಕಾರ್ಜುನ ಶಾಸ್ತ್ರಿ ಅವ್ರ ನಂಬರ್ ಕೊಟ್ಟು ನೀವು ಎಲ್ಲ ಅಡ್ಮಿಷನ್ ಆಗಿ ಅಂತೇಳಿ ಅವರು ಇಲ್ಲಿ ನಡೆದಂತಹ ಕಾರ್ಯಕ್ರಮದ ಫೋಟೋನ ನನ್ನ ಫಾರ್ವರ್ಡ್ ಮಾಡಿದರು, ನಮ್ಮ ಸಿದ್ಧಾಂತ ಶಿಖಾಮಣಿ ಪಾರಾಯಣದ ಟ್ರೂಪ್ ಅಣ್ಣಯ್ಯ ಇದು ನೋಡಿ ಅಂತ ಹೇಳಿ. ಹೀಗೆ ಇಷ್ಟರ ಮಟ್ಟಿಗೆ ಈ ಧರ್ಮ ಗ್ರಂಥದ ಪ್ರಚಾರ ಪ್ರಸಾರ ನಡೀತಾ ಇದೆ ಅಂದರೆ ಅದಕ್ಕೆಲ್ಲರೂ ಕೂಡ ಅದು ಎಲ್ಲಕ್ಕೂ ಕಾರಣಕರ್ತರು ನಮ್ಮ ಜಗದ್ಗುರುಗಳು ಅಂತ ಹೇಳೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಗುರುಗಳ ಆಶೀರ್ವಚನವನ್ನು ನೀವು ಉಭಯ ಜಗದ್ಗುರುಗಳ ಆಶೀರ್ವಚನವನ್ನು ಆಲಿಸಬೇಕಾಗಿದೆ. ನಮಗೆ ಮಾತಾಡ್ತಾ ನಿಂತುಬಿಟ್ರೆ ಮೇಷ್ಟ್ರುಗಳು ಸಮಯ ಪ್ರಜ್ಞೆ ಭಾಳ ಕಡಿಮೆ ನಮಗೆ, ಯಾಕಂದರೆ ಬೆಲ್ ಹಾಕಬೇಕು, ನಮಗೆ ಬೆಲ್ ಹಾಕದೇ ಇದ್ರೆ ಅದು ಆಗೋದಿಲ್ಲ. ಹಾಗಾಗಿ ಇಲ್ಲಿ ಆದ್ದರಿಂದ ಪರಮ ಪೂಜ್ಯ ನಮ್ಮ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಈ ಪೀಠವನ್ನು ಅಲಂಕರಿಸಿದ ಮೇಲೆ ಯಾವ ರೀತಿಯಾಗಿ ಪಂಡಿತರಿಂದ ಪಾಮರರವರೆಗೆ ಈ ಜಂಗಮವಾಡಿ ಮಠಕ್ಕೆ ಬರೋ ರೀತಿಯಲ್ಲಿ ಆಗಿದೆಯೋ, ಅದೇ ರೀತಿಯಾಗಿ ಈ ನಿಯೋಜಿತ ಜಗದ್ಗುರುಗಳು ಕೂಡ ಏನೋ ಇನ್ನೂ ಕೂಡ ಉತ್ತಮವಾಗಿರ್ತಕ್ಕಂತಹ ವಾತಾವರಣವನ್ನು ನಿರ್ಮಾಣ ಮಾಡ್ತಾರೆ ಎಂಬತಕ್ಕಂತಹ ಒಂದು ವಿಶ್ವಾಸ ನಮಗೆ. ಮತ್ತು ಈ ಪೀಠದಲ್ಲಿ ನಡೀತಾ ಇರತಕ್ಕಂತಹ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ 2000ದಿಂದ ಆರಂಭ ಮಾಡಿಕೊಂಡು ಗುರುಗಳು ನಮ್ಮನ್ನು ಆಹ್ವಾನಿಸಿ ನಮ್ಮನ್ನು ಗೌರವಿಸಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಇಂದು ಪೀಠದಲ್ಲಿ ನಡೀತಾ ಇರತಕ್ಕಂಥ ಸುಮಾರು 41-42 ದಿನಗಳ ಕಾಲ ಏನು ಲಿಂಗೈಕ್ಯ ವಿಶ್ವೇಶ್ವರ ಜಗದ್ಗುರುಗಳ 100ನೆಯ ಜನ್ಮ ವರ್ಧಂತಿ ಉತ್ಸವ, ವರ್ತಮಾನ ಜಗದ್ಗುರುಗಳ ಅಮೃತ ಮಹೋತ್ಸವ ಅಮೃತ ಮಹೋತ್ಸವ, ಮತ್ತು ನಿಯೋಜಿತ ಉತ್ತರಾಧಿಕಾರಿಗಳ ಪಟಾಧಿಕಾರ ಏನು ಸಮಾರೋಹ ಏನಿದೆ ಸಮಾರಂಭ ಏನಿದೆಯೋ ಇವುಗಳ ನಿಮಿತ್ತವಾಗಿ ಈ ನಡೀತಾ ಇರತಕ್ಕಂತಹ ಈ ಕಾರ್ಯಕ್ರಮ ಏನಿದೆಯೋ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ನಾನು ನಿಜಕ್ಕೂ ಕೂಡ ಏನು ಅದು ಧನ್ಯ, ನಾನು ಕೃತಾರ್ಥ ಎಂಬತಕ್ಕಂತಹ ಭಾವನೆಯನ್ನು ವ್ಯಕ್ತಪಡಿಸ್ತಾ ಪರಮ ಪೂಜ್ಯ ಉಭಯ ಪರಮ ಪೂಜ್ಯ ಜಗದ್ಗುರುಗಳಿಗೆ ಮತ್ತು ನಿಯೋಜಿತ ಏನು ಜಗದ್ಗುರುಗಳಿಗೂ ಕೂಡ ನಾನು ವಂದಿಸಿ ನಿಮ್ಮೆಲ್ಲರಿಗೂ ಕೂಡ ನಾನು ವಂದಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ನಮಸ್ಕಾರ. ಆಪ್ ಎಂ ಸಿ ಶಿವಕುಮಾರ ಸ್ವಾಮಿ ಆಪ್ ಏಕ್ ಅತ್ಯಂತ ಶ್ರೇಷ್ಠ ಸಂಸ್ಕೃತ ಪಂಡಿತ ಹೇ, ವಿಶೇಷ ರೂಪ ಸೇ ದೇಖಾ ಜಾಯೆ ತೋ ವೀರಶೈವೊಮೆ ಸಂಸ್ಕೃತ ಪಂಡಿತ ಬಹುತ ಲೋಕ ಕಮ್ ಹೇ ಆಪ್ ಏಕ ದಿಗ್ಗಜ ಸಂಸ್ಕೃತ ಪಂಡಿತ ಹೇ ಆಪ್ ಇತನಾ ಸಮಯ ತಕ್ ವೀರಶೈವ ಇತಿಹಾಸ ವೀರಶೈವ ಕೈಸೆ ಹೇ ಇಸ್ಕೆ ಬಾರೆ ಮೇ ಹಮ್ ಲೋಗೋಂಕೋ ಸಮಜಾಯ ಸಮಯ ಸಂಸ್ಕೃತ ಸಂಸ್ಕಾರಾತ್ ದ್ವಿಜ ಉಚ್ಯತೆ ಅಪಿತು ಜನ್ಮನ ಇಸ್ ವೀರಶೈವ ಸಿದ್ಧಾಂತ ಮೇ ಸಿರ್ಫ ಜೋ ಜನ್ಮ ಸೆ ಈ ದ್ವಿಜ ನೀ ಹೋತಾ ಹೇ ಸಂಸ್ಕಾರ ಸೆ ದ್ವಿಜ ಹೋತಾ ಹೇ ಆಪ್ನೆ ಅಪ್ನ ಸಂಬೋಧನ ಕಿಯೇ ಇಸ್ ಧರ್ಮಸಭಾ ಮೇ ಆಪ್ಕೋ ಬಹುತ ಬಹುತ ಧನ್ಯವಾದ. ಅಭಿ ಶ್ರೀ ಸಿದ್ಧಾಂತ ಶಿಖಾಮಣಿ ಕಾ ಪ್ರವಚನ ಪ್ರಾರಂಭ ಹೋಗ. ಶ್ರೀ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಮಲ್ಲಿಕಾ
ಮೊನ್ನೆ ಇಲ್ಲಿ ಭರತನಾಟ್ಯ ಮಾಡಿದಂಥ ಕುಮಾರಿ ನಿವೇದಿತ ಬಾಳಪ್ಪ ಇಂಗಳಿಗೆಯವರಿದ್ದಾರೆ. ಇವತ್ತೂ ಕೂಡ ಅವರು ತಮ್ಮ ಭರತನಾಟ್ಯವನ್ನು ಪ್ರಸ್ತುತ ಮಾಡ್ತಾ ಇದ್ದಾರೆ. ನಾಟ್ಯ ಎಂಬುದು ಭರತನಾಟ್ಯ ಎಂಬುದು ನಮ್ಮ ಭಾರತೀಯ ಸಂಸ್ಕೃತಿ ಕಲೆಯಲ್ಲಿ ಒಂದು. ನಾಟ್ಯದಿಂದ ಒಂದು ಭಕ್ತಿ ಪ್ರಕಟ ಮಾಡುವಂಥ ಒಂದು ಕಲೆ. ಆ ಕಲೆಯನ್ನು ಇವತ್ತು ಕುಮಾರಿ ನಿವೇದಿತ ಭಾರತೀಯರು ಪ್ರಸ್ತುತ ಮಾಡ್ತಾ ಇದ್ದಾರೆ. ತಕ್ಕುಡು ದಿಕ್ಕುಡು ತಕ ತಡಿಕಿಟ ತಕ ತಾ
पञ्चाश्वदनोद्भूतान् पञ्चतत्त्वादिनायकान् पञ्चब्रह्ममयानुमि पञ्चाचार्यान् जगद्गुरुन् विश्वेशलिङ्गसम्भूतं विश्वविद्याविभूदकं
विश्ववंद्यम सदा वंदे विश्वाराध्यम जगद्गुरु। त्रैलोक्य संपदा लिख्य समुल्लेखन वित्तहे सच्चिदानंद रूपाय शिवाय ब्रह्मणे नमः। यामाहु सर्वलोकानां प्रकृतिं शास्त्रपारगाः तां धर्मचारिणीं शम्भोहो प्रणमामि परां शिवाहम्। पीठद पूर्व जगद्गुरुगळवरद श्री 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 1008 श्रीमद् जगद्गुरु विश्वेश्वर शिवाचार्य भगवत्पादंगळवर 105ನೇ ಜನ್ಮೋತ್ಸವದ ನಿಮಿತ್ತ ಹಾಗೂ ವರ್ತಮಾನ ಜಗದ್ಗುರುಗಳವರ ಜನ್ಮಾಮೃತ ಮಹೋತ್ಸವ ಹಾಗೂ ಭಾರತದ ಅಮೃತ ಮಹೋತ್ಸವ ಮತ್ತು ಜಗದ್ಗುರು ಪಟ್ಟಾಧಿಕಾರ ಮಹೋತ್ಸವ ಎಲ್ಲ ಕಾರ್ಯಕ್ರಮಗಳ ಅಂಗವಾಗಿ ಯಾವ ವೀರಶೈವ ಧರ್ಮದ ಧರ್ಮಗ್ರಂಥವಾದ ಶ್ರೀ ಸಿದ್ಧಾಂತ ಶಿಖಾಮಣಿಯ 41 ದಿನಗಳ ಕಾಲ ಅಂದರೆ ಮಂಡಲ ದಿವಸಾತ್ಮಕವಾಗಿ ಯಾವ ಕಾರ್ಯಕ್ರಮ ಇರೋದರಿಂದ ಆ ಮಂಡಲ ದಿವಸಗಳಲ್ಲಿಯೂ ಪ್ರತಿದಿನ ಸಾಯಂ ಸಂಜೆಯಲ್ಲಿ ಯಾವ ಶ್ರೀ ಸಿದ್ಧಾಂತ ಶಿಖಾಮಣಿಯ ಪ್ರವಚನವನ್ನು ಮಂಡಲಾತ್ಮಕವಾಗಿ ಇಡಲಾಗಿದೆ. ಈ ಪ್ರವಚನದ ಈ ಒಂದು ಶುಭ ಸಂಜೆಯಲ್ಲಿ ಯಾವ ಪೀಠದ ಒಡೆಯರಾದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಸಿಂಹಾಸನಾರೂಢರಾದ ಜ್ಞಾನ ಸಿಂಹಾಸನದೀಶ್ವರ ಶ್ರೀ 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 1008 ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಭಗವತ್ಪಾದಂಗಳವರ ದಿವ್ಯ ಚರಣಕಮಲಗಳಲ್ಲಿ ಅನಂತ ದೀರ್ಘಗಳ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಹಾಗೂ ಪೀಠದ ಗುರು ಪರಂಪರಕ್ಕೆ ಅನಂತ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಮತ್ತು ಈ ಒಂದು ದಿವ್ಯ ವೇದಿಕೆಯಲ್ಲಿ ಪ್ರಾಸ್ತಾವಿಕ ನುಡಿ ಸೇವೆಯನ್ನು ಸಲ್ಲಿಸಿರುವ ಯಾವ ಬೆಂಗಳೂರದ ನಗರ ನಿವಾಸಿಗಳಾದ ಶ್ರೀಮಾನ್ ಶಿವಕುಮಾರ್ ಸರ್ ಅವರೇ ಹಾಗೂ ಮಂಗಳಾಚರಣವನ್ನು ಹೇಳಿರುವ ಯಾವ ಚಾಂಗ್ಲೆ ಮೋಶಿ ಅವರೇ ಮತ್ತು ಸೂತ್ರ ಸಂಚಲನವನ್ನು ನಡೆಸಿಕೊಂಡು ಬರಲಿರುವ ಯಾವ ಪೀಠದ ಸಾಧಕರಲ್ಲೊಬ್ಬರಾದ ಯಾವ ಆಯುಷ್ಮಾನ್ ಸಿದ್ಧಲಿಂಗ ದೇವರವರೇ ಹಾಗೂ ಇನ್ನುಳಿದ ಎಲ್ಲ ಸಾಧಕ ಬಳಗವೇ ಮತ್ತು ಸಭೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವ ಯಾವ ಶಾದ್ ನಗರದ ಮತ್ತು ಬಿಸ್ನಳ್ಳಿಯ ಎಲ್ಲ ವಿದ್ಯಾರ್ಥಿ ಬಳಗವೇ ಅಧ್ಯಾಪಕ ವೃಂದವೇ ಮತ್ತು ಅನೇಕ ರಾಜ್ಯಗಳಿಂದ ಅನೇಕ ಜಿಲ್ಲೆಗಳಿಂದ ಬಂದಂಥ ಎಲ್ಲ ಸಮಸ್ತ ಸದ್ಭಕ್ತ ಬಳಗವೇ ಮಾತೆಯರೇ ಮತ್ತು ಮಕ್ಕಳೇ ಇಲ್ಲಿ ತನಕ ನಾವುಗಳು ಯಾವ ಪ್ರಾಸ್ತಾವಿಕ ನುಡಿ ಸೇವೆಯನ್ನು ಸಲ್ಲಿಸಿರುವ ಪ್ರಾಧ್ಯಾಪಕರಾದ ಶಿವಕುಮಾರ್ ಸರ್ ಅವರು ಅನೇಕ ತಮ್ಮ ಒಂದು ವೀರಶೈವ ಧರ್ಮ ಹಾಗೂ ಧರ್ಮ ಗ್ರಂಥದ ವಿಷಯವಾಗಿ ಅನೇಕ ವಿಚಾರಗಳನ್ನು
ಪುರಾತನ ಮತ್ತು ಅಂದರೆ ಎಷ್ಟು ವರ್ಷಗಳ ಪುರಾತನ ನಮ್ಮ ಧರ್ಮ ಈ ಸನಾತನ ಧರ್ಮವಾಗಿದೆ ನಮ್ಮದು ಅಂತೇಳಿ ಹೇಳಿದರು ಮತ್ತು ಅದೇ ತರನಾಗಿ ಯಾವ ವೀರಶೈವ ಮತ್ತು ಲಿಂಗಾಯಿತ ಅಂತೇಳಿ ಬಹಳಷ್ಟು ವರ್ಷಗಳಿಂದ ನೂರಾರು ವರ್ಷಗಳಿಂದ ಹೇಗೆ ವಾದ ವಿವಾದ ನಡ್ಕೊಂಡ್ಬರ್ತಾ ಇದೆ ಅದಕ್ಕೆ ಅನೇಕ ಅಂದರೆ ಮೊದಲಲ್ಲಿ ಯಾವ ಹಾನಗಲ್ಲ ಕುಮಾರ ಸ್ವಾಮೀಜಿಯವರು ಅವರು ಯಾವ ತರನಾಗಿ ಎರಡೂ ಒಂದು ಅಂತೇಳಿ ಯಾವ ಶಿವೋಗಿ ಮಂದಿರದಲ್ಲಿ ತಮ್ಮ ಒಂದು ಗುರುಕುಲವನ್ನು ಸ್ಥಾಪನೆ ಮಾಡೋದ್ರ ಮುಖಾಂತರವಾಗಿ ಸಾರಿ ಒಂದು ಮನುಕುಲಕ್ಕೆ ತಮ್ಮ ಒಂದು ವೀರಶೈವ ಧರ್ಮದವರಿಗೆ ಹೇಳಿದರು ಅಂತೇಳಿ ಅನೇಕ ವಿಚಾರಗಳನ್ನು ಅವರು ತಮ್ಮ ಒಂದು ನುಡಿಸೇವೆಯಲ್ಲಿ ಸಲ್ಲಿಸಿದವರಾಗಿದ್ದಾರೆ. ಹಾಗೆ ನಾವು ಬಾಂಧುತ್ವದಲ್ಲಿ ಹೇಳುವುದಾದರೆ ಹಳೆಯ ಅಂದ್ರೆ ಒಂದೇ ಮಗಳ ಗಂಡ ಅಂದ್ರೆ ಒಂದೇ ಅಂತ ಹೇಳ್ತಾರಲ್ಲ, ಹಳೆಯನಂತ ಕೇಳಿದ್ರೆ ಇಲ್ಲರಿ ಮಗಳ ಗಂಡ ಅಂತ ಹೇಳ್ತಾರೆ. ಮತ್ತು ಮಗಳ ಗಂಡ ಏನಾಗ್ತಾನೆ, ಹಳೆಯನೇ ಆಗ್ತಾನೆ. ಮತ್ತು ಹಳೆಯ ಅಂದ್ರೆ ಅವನೇ, ಮಗಳ ಗಂಡನೂ ಅಂದ್ರೆ ಅವನೇ. ಹಾಗೆ ವೀರಶೈವ ಹಾಗೂ ಲಿಂಗಾಯತ ಎರಡೂ ಒಂದೇ. ಯಾಕೆಂತ ಕೇಳಿದರೆ ಪುಸ್ತಕೀಯ ಭಾಷೆಯಲ್ಲಿ ಈಗ ನೀರನ್ನು ನಾವು ಆಡುಭಾಷೆಯಲ್ಲಿ ಕುಡಿಯುವ ನೀರಂತ ಹೇಳ್ತೀವಿ, ಆದರೆ ಪುಸ್ತಕೀಯ ಭಾಷೆಯಲ್ಲಿ ಹೋದರೆ ಇಂಗ್ಲೀಷ್ ಅದರಲ್ಲಿ ಹೋದರೆ ವಾಟರ್ ಅಂತ ಹೇಳ್ಬೋದು. ಅದೇ ಒಂದು ಕನ್ನಡದಲ್ಲಿ ಆಗಲಿ ಸಂಸ್ಕೃತದಲ್ಲಿ ಆಗಲಿ ಹೋದರೆ ಜಲಂ ಅಂತ ಹೇಳ್ತೀವಿ. ಅದೇ ತೆಲುಗುದಲ್ಲಿ ಹೋದರೆ ನೀಳ್ ಅಂತ ಹೇಳ್ತೀವಿ. ಇನ್ನು ತಮಿಳಲ್ಲಿ ಹೋದರೆ ತನ್ನಿ ಅಂತ ಹೇಳ್ತೀವಿ. ಇನ್ನು ಅನೇಕ ಇದೊಂದು ಭಾಷೆಯಲ್ಲಿ ಪರ್ಯಾಯ ಶಬ್ದಗಳಿದ್ದಾವೆ, ಆದರೆ ಅದು ಹೇಳುವ ಲಕ್ಷ್ಯ ಮಾತ್ರ ಒಂದಕ್ಕೆ. ಯಾವ ವಸ್ತು ಮುಂದಿದೆ ಅದಕ್ಕೆ ಅನೇಕ ಭಾಷೆಗಳಲ್ಲಿ ಅನೇಕ ತರನಾದ ಒಂದು ಶಬ್ದಗಳ ಉಚ್ಚಾರಣೆ ಆಗುತ್ತೆ. ಅದೇ ಒಂದೇ ಭಾಷೆಯಲ್ಲಿ ಈಗ ತೆಲುಗುದಲ್ಲಿ ನೋಡೋದಾದರೆ ನೀರಿಗೆ ತಾಗೆ ನೀಳು ಅಂತಾರು, ಮಂಚಿ ನೀಳು ಕೂಡ ಅಂಟಾರು, ಜಲಂ ಕೂಡ ಅಂಟಾರು. ಒಕೇ ಶಬ್ದಂ ಒಕದಾನಿಕೆ ಅನ್ನಿ ಪೇರ್ಲೆಲ್ಲ ಉಂಟಾಯಿ. ಅಲಾನೇ ఒక ఒక శబ్దానికి పర్యాయ శబ్దం అంటే ఉంటాయి. తెలుగు కన్నడದಲ್ಲಿ పర్యాయ శబ్దಗಳು ಅಂತ ಹೇಳ್ತೀವಿ ನಾವು. ಒಂದು ಶಬ್ದಕ್ಕೆ ನಾನಾ ತರದ ಶಬ್ದಗಳು ಇರ್ತವೆ. ಹಾಗೆ ಲಿಂಗಾಯತ ಅನ್ನೋ ಶಬ್ದಕ್ಕೆ ಯಾವ ತರನಾಗಿ ಈ ಒಂದು ಶಬ್ದ ಬಂತು, ಇದರ ಮೂಲ ಏನಿದೆ, ಯಾವ ಒಂದು ವಿಧಿಗೆ ನಾವು ಈ ಒಂದು ಶಬ್ದವನ್ನು ಉಚ್ಚಾರಣೆ ಮಾಡ್ತೀವಿ ಅಂತೇಳಿಸಿ ಅನೇಕ ವಿಚಾರಗಳನ್ನು ಬಹಳಷ್ಟು ವಿಸ್ತಾರವಾಗಿ, ಸಮಯ ಕಡಿಮೆ ಇದ್ದರೂ ಕೂಡ ಅನೇಕ ವಿಚಾರಗಳನ್ನು ಸರ್ ಅವರು ನಿಮಗೆ ತಿಳಿಪಡಿಸಿದ್ದಾರೆ. ಯಾಕಂದರೆ ಈಗಿನ ಒಂದು ಇದರಲ್ಲಿ ನಾವು ರಾಜಕೀಯ ಬದ್ದಲಂತೂ ಮಾತಾಡಲ್ಲ, ಆದರೂ ಕೂಡ ಅವರ ಸ್ವಾರ್ಥಕ್ಕೋಸ್ಕರವಾಗಿ ಏನೇನೇನೇನೋ ಮಾಡ್ತಾರೆ ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಅದನ್ನು ತಲೆಗೆ ಹಾಕ್ಕೊಳ್ಳಾರದೆ ಧರ್ಮಗುರುಗಳು ಏನು ಹೇಳ್ತಾರೆ, ಜಗದ್ಗುರುಗಳು ಏನು ಹೇಳ್ತಾರೆ, ಅದನ್ನು ನಾವು ಆಲಿಸಿ ಆ ಒಂದು ಮಾರ್ಗದಲ್ಲಿ ನಡೆದಿದ್ದೇ ಆದರೆ ಒಂದಿಲ್ಲ ಒಂದಿನ ಎಲ್ಲನೂ ಬಿಟ್ಟು ಹೋಗಬೇಕಾಗ್ಯದ. ಆದರೆ ಇರೋ ತನಕ ಗುರುಗಳು ಏನು ಮಾರ್ಗಸೂಚನೆ ಮಾಡ್ತಾರೆ ಆ ಮಾರ್ಗದಲ್ಲಿ ನಡೆದು ಸದ್ಗತಿಯನ್ನು ಪಡ್ಕೊಳ್ಬೇಕಾಗ್ಯದ. ಸದ್ಗತಿಯನ್ನು ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಅದಕ್ಕೆ ಹೇಳ್ತಾರಲ್ಲ, ಶಿವಪಥನ ಅರಿಯಬೇಕಾದರೆ ಗುರುಪಥವೇ ಮೊದಲು. ಶಿವನ ಎಡೆಗೆ ಸಾಗಬೇಕಾದರೆ ಮೊದಲು ಗುರುವಿನೆಡೆಗೆ ಹೋಗಬೇಕಾಗ್ತದೆ. ಗುರುವಿನ ಗುಲಾಮನಾಗುವ ತನಕ ದೊರೆಯೋದಿಲ್ಲೋ ಮುಕ್ತಿ ಅಂತೇಳಿ ಹೇಳಿದ್ದಾರೆ ಶರಣರು. ಯಾವ ಒಂದು ಗುರುವಿನ ಆದೇಶವನ್ನು ಪಾಲಿಸ್ತಾ ಅವರು ಹೇಳಿದ ಮಾರ್ಗದಲ್ಲಿ ನಡೆದಿದ್ದೆ ಆದರೆ ಅನೇಕರು ಅನೇಕ ಏನಾದರೂ ಹೇಳಿದರೂ ಕೂಡ ಅದನ್ನು ಈಗ ಕಿವಿಯಲ್ಲಿ ಕೇಳಿ ಎದಕ್ಕೆ ಎರಡು ಕಿವಿ ಕೊಟ್ಟಾನ ಭಗವಂತ, ಒಂದು ಕಿವಿಯಲ್ಲಿ ಕೇಳ್ರಿ
ಅಲ್ಲಿ ಅದರ ಉತ್ತರ ಆಡಬೇಡ್ರಿ, ಮತ್ತೆ ಇನ್ನೊಂದು ಕೇಳಿ ಬಿಟ್ಬಿಡ್ರಿ ಅಂತ ಹೇಳ್ಯಾನ. ಅದನ್ನೇ ನಾವು ಲಕ್ಷ್ಯದಾಗ ಇಟ್ಕೊಂಡು ಅದನ್ನು ನಡೆದರೆ ಸಾಕು. ಹೇಳೋರು ಅನೇಕ ಹೇಳ್ತಾರೆ, ಹೇಳಿ ಹೋಗ್ತಾರೆ, ಆದರೆ ನಾವು ತೊಗೊಳ್ಳೋರು ಏನು ತೊಗೋಬೇಕು ಏನು ಬಿಡಬೇಕೆಂಬುದು ನಮ್ಮ ಒಂದು ಲಕ್ಷ್ಯದಲ್ಲಿ ಇಟ್ಕೊಂಡ್ರೆ ಸಾಕು. ಅದಕ್ಕೆ ಇವತ್ತು ಯಾವ ಸಿದ್ಧಾಂತ ಶಿಖಾಮಣಿಯಲ್ಲಿ ನಿನ್ನೆ ಅನೇಕ ವಿಚಾರಗಳನ್ನು ಅನೇಕ ದೃಷ್ಟಾಂತಗಳ ಮುಖಾಂತರವಾಗಿ, ಯಾಕಂದರೆ ಅನೇಕ ಕಡೆ ಸನ್ನಿಧಿಯವರು ಕೂಡ ಹೇಳ್ಕೊಂಬಂದಿದ್ದಾರೆ. ಅಂದರೆ ಮೊದಲು ಹೇಗಿತ್ತಂತ ಕೇಳಿದರೆ, ಯಾಕೆ ಅನೇಕ ದೃಷ್ಟಾಂತಗಳನ್ನು ನಾವು ಹೇಳೋದ್ರ ಮುಖಾಂತರವಾಗಿ ವಿಷಯವನ್ನು ಒಳಗಾಕಕ್ಕೆ ನೋಡ್ತೀವಿ ಅಂತ ಕೇಳಿದರೆ, ಮೊದಲಲ್ಲಿ ಮೌನವೇ ಪ್ರಶ್ನೆ ಇತ್ತು, ಮೌನವೇ ಉತ್ತರ ಇತ್ತು. ಮೊದಲು ಏನು ಮಾಡ್ತಿದ್ರು ಅಂತ ಕೇಳಿದರೆ, ಗುರು ಶಿಷ್ಯರು ಆಮ್ನೆ ಸಾಮ್ನೆ ಆಗಲಿ ಅಥವಾ ಬಾಜು ಆಗಲಿ ಕುಳಿತಾ ಇದ್ದರು, ಗುರುನೂ ಸುಮ್ಮನೆ ಕುಂದ್ರವರು, ಮೌನವಾಗಿ ಕುಂದ್ರವರು, ಶಿಷ್ಯನು ಕೂಡ ಮೌನವಾಗಿ ಕುಂದ್ರವನು. ಈಗ ಹೆಂಗೆ ನಾವು ಮಾತಾಡಬೇಕಾದ್ರೆ ನೀವು ಮೌನವಾಗಿ ಕುಂತೀರಿ ಹಂಗೆ. ಆ ಮೌನವಾಗಿ ಕುಂತ ಶಿಷ್ಯ ಅವನ ಪ್ರಶ್ನೆಯನ್ನು ತನ್ನ ಮನಸ್ಸಿನಲ್ಲಿ ಅಂದ್ಕೊಳ್ಳವ, ಅದನ್ನು ಗುರುವಾದವನು ಅವನ ಮನಸ್ಸನ್ನು ಒಳಗೋಗಿ ಇವನ ಮನಸ್ಥಿತಿ ಹೆಂಗಿದೆ ಅಂತೇಳಿ ಶಲ ಪರೀಕ್ಷೆ ಮಾಡಿ ಅವನ ಮನಸ್ಸಿನಲ್ಲಿ ಏನು ಪ್ರಶ್ನೆ ನಿರ್ಮಾಣವಾಗಿರುತ್ತೆ ಆ ಪ್ರಶ್ನೆಗೆ ಮೌನವಾಗಿ ಉತ್ತರವನ್ನು ಕೊಡೋರು. ಇದು ಮೊದಲ ಶಾಸ್ತ್ರಜ್ಞರು ಕೂಡ ಇದೇ ತರನಾಗಿ ಮಾಡಿದ್ದಾರೆ. ಯಾಕಂತ ಕೇಳಿದರೆ ಅನೇಕ ಆಯುರ್ವೇದಿಕ ತಜ್ಞರು ಋಷಿಮುನಿಗಳು ಅವರು ಮೊದಲಲ್ಲಿ ಇಡೀ ಪ್ರಪಂಚವನ್ನು ಬಿಟ್ಟು ಅವ್ರು ಎಲ್ಲಿ ಹೋಗ್ತಿದ್ರು ಅಂತ ಕೇಳಿದರೆ ವಾನಪ್ರಸ್ಥದಲ್ಲಿ ಇರ್ತಿದ್ರು ಹೆಚ್ಚಾನ ಹೆಚ್ಚಾಗಿ. ಯಾಕಂದರೆ ಯಾರು ಇರಲಾರಂಥ ಸ್ತಬ್ಧ ಪ್ರದೇಶದಲ್ಲಿ ಆ ಜಡಿಬೂಟಿಗಳೇನಿರ್ತಾವ, ಗಿಡಮರಗಳೇನಿರ್ತಾವ, ಅದರಲ್ಲಿ ಕುಂದಿರ್ತಾ ಇದ್ರು. ಅದು ಮಾತಾಡತ್ತಂಥ ಗಿಡ, ಯಾಕಂದರೆ ಅದು ತಿಳ್ಕೊಳ್ಳೋಂಥ ಶಕ್ತಿ ನಮಗಿಲ್ಲ. ಯಾಕಂದರೆ ಗಿಡಕ್ಕೂ ಜೀವಿ ಇದೆ, ಅದನ್ನು ತೋರಿಸ್ಕೊಟ್ಟವರು ವಿಜ್ಞಾನಿಗಳಾದಾರೆ, ಜಗದೀಶ್ ಅವರ ಏನೋ ಹೆಸರು ಇದೆ, ಕರ್ನಾಟಕದಲ್ಲೇ ಇದೆ. ಯಾಕಂದರೆ ನಾ ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ನಲ್ಲಿ ಓದಿದ್ವಿ. ಸಸ್ಯಕ್ಕೆ ಜೀವ ಇದೆ ಅಂತೇಳಿ ಸಿ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಜೀವ ಇದೆ ಅಂದರೆ ಅದನ್ನು ಮಾತಾಡ್ತದಲ್ಲ. ಈಗ ಹೆಂಗೆ ನಮಗೆ ಜೀವ ಇದೆ ಅಂತೇಳಿದರೆ ನಾವು ಮಾತಾಡ್ತೀವಿ, ಈಗ ಪಶುಗಳಿಗೆ ಅವಕ್ಕೂ ಜೀವ ಇದೆ, ಅವು ಅವ್ರ ಭಾಷೆ ಮಾತಾಡ್ತಾವೆ. ಹಾಗೆ ಪ್ರತಿಯೊಂದು ಜೀವ ಇದ್ದ ವಸ್ತು ಅದು ಚರ ಆಗಿರ್ಬೋದು ಅಥವಾ ಸ್ಥಿರ ಆಗಿರ್ಬೋದು. ಸಸ್ಯಗಳಿಗೆ ಜೀವ ಇದೆ, ಆದರೆ ಚರ ವಸ್ತುಗಳಲ್ಲವು, ಸ್ಥಿರ ವಸ್ತುಗಳು ಒಂದೇ ತಲೆ ಇರ್ತಾವೆ. ಆದರೆ ಅವ್ರ ಬೇರುಗಳು ಆ ಕಡೆ ಕಡೆ ಬಿಟ್ಟಿರ್ತಾವೆ, ಆದರೆ ಅವು ಮಾತ್ರ ಏಕಸ್ಥಾನದಲ್ಲಿ ಇರ್ತಾವ. ಆದರೆ ಅವ್ರ ಮಾತಾಡ್ತಾವೆ, ಆದರೆ ನಮಗೆ ಅರ್ಥ ಮಾಡ್ಕೊಂತ ಬುದ್ಧಿಶಕ್ತಿ ನಂಬಲ್ಲಿ ಇಲ್ಲ. ಅದನ್ನು ಋಷಿಮುನಿಗಳು ಅರತರು, ಆ ಒಂದು ಜಡಿಬೂಟಿಗಳ ಭಾಷ್ಯವನ್ನು ಅರತು ಮೌನದಿಂದ ಅಲ್ಲಿ ಕುಳಿತು ಅದರ ಮುಖಾಂತರ ಅದನ್ನು ಏನು ನಾವೀಗ ರಿಸರ್ಚ್ ಅಂತ ಹೇಳ್ತೀವಲ್ಲ, ಗಾಢವಾದ ಅಧ್ಯಯನವನ್ನು ಮಾಡಿ ಈ ಜಡಿಬೂಟಿ ಇದಕ್ಕೇ ಬರ್ತದೆ, ಈ ಇದರಲ್ಲಿ ಇದ್ದವಂತು ವಸ್ತು ಇದೆ. ಏಕೆಂದರೆ ಇವಾಗ ಕ್ಯಾನ್ಸರ್ ಪೇಷಂಟಿಗೆ ನಾವು ಕ್ಯುಮೋಥೆರಪಿ ಅಂತ ಮಾಡ್ತೀವಿ. ಆ ಕ್ಯುಮೋಥೆರಪಿ ಏನು ಕ್ಯುಮೋಥೆರಪಿದಲ್ಲಿ ಕೊಡ್ತಾರಲ್ಲ ದ್ರವ ವಸ್ತು, ಅದರಲ್ಲಿ ಮುಖ್ಯವಾಗಿ ಆ್ಯಸಿಡ್ ಇರುತ್ತೆ. ಆ ಆ್ಯಸಿಡ್ದ ಏನು ಅಂಶ ಇರ್ತದೆ, ಅದು ಕೆಮಿಕಲ್ ಅಂಶ. ಆ ಕೆಮಿಕಲ್ ಅಂಶ ಭಗವಂತ ನಮಗೆ ಮೊದಲೇ ಕೊಟ್ಟು ಕಳಿಸ್ಯಾನೆ. ಎದುರಾಗಿ ಕೊಟ್ಟಾನಂತ ಕೇಳಿದರೆ ಅರಿಶಿಣದಲ್ಲಿ ಕೊಟ್ಟಾನೆ, ಹಳದಿಯಲ್ಲಿ ಕೊಟ್ಟು ಕಳಿಸ್ಯಾನ ನಿಮಗೆ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನ ಶರೀರದಲ್ಲಿ ಕ್ಯಾನ್ಸರ್ ಸೆಲ್ಸ್ಗಳು ಇರ್ತಾವೆ, ಪ್ರತಿಯೊಬ್ಬರ ಶರೀರದಲ್ಲಿ ಅದಾವೆ, ಆದರೆ ಅವು ಹೆಚ್ಚಾಗಬಾರ್ದಷ್ಟೇ. ಹಾಗೆ ಅಪೆಂಡಿಕ್ಸ್ ಅಂತ ಹೇಳ್ತೀವಿ, ಅಪೆಂಡಿಕ್ಸ್ ಇರುತ್ತೆ, ಆದರೆ ಅದರ ಪ್ರಮಾಣ ಹೆಚ್ಚಾದರೆ ನಮಗೆ ತ್ರಾಸು ಮಾಡುತ್ತೆ. ಯಾಕೆಂದರೆ ಶರೀರ ಅಂದಮೇಲೆ ಒಳ್ಳೆಯದು ಉಂಟು, ಕೆಟ್ಟದ್ದು ಉಂಟು. ಒಳ್ಳೆಯದನ್ನು ರಕ್ತ ಮುಖಾಂತರವಾಗಿ ನಮ್ಮ ಶರೀರಕ್ಕೆ ತಾಕತ್ತನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತೆ.
ಆದರೆ ನಾವು ತಿನ್ನುವಂಥ ವಸ್ತು ಅನೇಕ ಕೆಟ್ಟ ನಮಗೆ ಅನಿಸಿರ್ಬಿಡೋದು ಅದು ಒಳ್ಳೆಯದಾದಂತೇಳಿ ಅದರೊಳಗೆ ಕೆಟ್ಟ ಅಂಶನೂ ಇರುತ್ತೆ. ಆ ಕೆಟ್ಟ ಅಂಶ ತಿನ್ನೋಕ್ಕೆ ಕೆಟ್ಟ ಪ್ರಾಣಿನ ಒಳಗೆ ಬೇಕಲ್ಲ. ಹಾಗೆ ನೀವು ಹಳ್ಳಿಗಳಲ್ಲಿ ನೋಡ್ಬೋದು, ವಲಸನ್ನು ತಿನ್ನುವ ಪ್ರಾಣಿ ಬೇರೆ ಇರ್ತವೆ, ಸಸ್ಯವನ್ನು ತಿನ್ನುವ ಪ್ರಾಣಿ ಬೇರೆ ಇರ್ತವೆ. ಹಾಗೆ ನಮ್ಮ ಶರೀರದಲ್ಲೂ ಕೂಡ ಆ ಥರ ಜೀವಾಂಶಗಳದಾವ. ಅವಕ್ಕರ ಒಂದು ಸಂಖ್ಯೆ ಹೆಚ್ಚಾಗಬಾರ್ದು. ಯಾವಾಗ ಹೆಚ್ಚಾಗ್ತಾವ? ಯಾವುದೇ ಒಂದು ಪ್ರಾಣಿಯನ್ನು ಅದು ತಿನ್ನುವಂಥ ವಸ್ತು ಹೆಚ್ಚು ಕೊಟ್ಟಾಗ ಅದರ ತಾಕತ್ತು ಹೆಚ್ಚಾಗ್ತದೆ, ಮತ್ತು ಅದರ ವಂಶವೃದ್ಧಿನೂ ಹೆಚ್ಚಾಗ್ತದೆ. ಹಾಗ ಮನುಷ್ಯನಾದವನು ನಮ್ಮಲ್ಲಿ ಎರಡೂ ಪ್ರಾಣಿ ಅದಾವ ಒಳಗೆ. ಮತ್ತು ಯಾವ ಪ್ರಾಣಿಗೆ ಯಾವ ತಿನ್ನೋ ವಸ್ತು ಯಾವುದಕ್ಕೆ ಕೊಡಬೇಕಾದ್ರೆ ನಾವು ವಿಚಾರ ಮಾಡಿಕೊಂಡು ತಿಂದಿದ್ದೆ ಆದರೆ, ಸೇವನೆ ಮಾಡಿದ್ದೆ ಆದರೆ ನಮಗೆ ರೋಗ ರುಜಿನಗಳು ಬರಲ್ಲ. ಒಂದು ವೇಳೆ ಕ್ಯಾನ್ಸರಿಗೆ ಏನು ಬೇಕಾಗಿದ್ರಿ, ಎಲ್ಲ ಡಾಕ್ಟರ್ಗಳು ಹೇಳ್ತಾರೆ ಅದು ತಿನ್ನಬೇಡ್ರಿ ಇದು ತಿನ್ನಬೇಡ್ರಿ ಅಂತ, ಮತ್ತು ಚಿತ್ರನೂ ಕೊಟ್ಟಿರ್ತಾರೆ. ಓದು ಬರಹ ಬಲ್ಲಂಥವರು ಕೂಡ ಅದನ್ನು ನೋಡ್ತಾರೆ, ಅದನ್ನು ಮುಂಚಿಡ್ತಾರೆ, ಮತ್ತು ಅದು ಸ್ವಯನ ಮಾಡ್ತಾರೆ. ಅದರಿಂದ ಏನು ಹೇಳ್ತಾರೆ ಅಂತ ಕೇಳಿದರೆ, ಇದು ನಮ್ಮಲ್ಲಿದ್ದ ಏನು ಸೆಲ್ಸ್ ಅದಾವ ಆ ಸೆಲ್ಸ್ಗೆ ಹೆಚ್ಚು ಮಾಡುವಂಥ ವಸ್ತು ಇದು, ಅದಕ್ಕೆ ಈ ಒಂದು ವಸ್ತುವನ್ನು ತಿನ್ನಬೇಡ್ರಿ ಅಂತ ಹೇಳ್ತಾರೆ. ಆದರೆ ನಾವೇನು ಮಾಡ್ತೀವಿ, ಅದನ್ನೇ ಹೆಚ್ಚು ತಿಂತೀವಿ, ಮತ್ತು ಅನೇಕ ರೋಗ ರುಜಿನಗಳಿಗೆ ಕಾರಣ ಆಗ್ತೀವಿ. ಇಲ್ಲಿ ಯಾಕಂತ ಕೇಳಿದ್ರೆ, ಇಲ್ಲಿ ಮೌನ ಉತ್ತರ ಅಂತ ಏನು ಹೇಳಿದ್ವಲ್ಲ, ಅಂದರೆ ಸಸ್ಯಗಳು ಮೌನವಾಗಿ ಮಾತಾಡ್ತಿರ್ತವಂತೇಳಿ, ಆ ಮೌನವನ್ನು ನಾವಲ್ಲಿ ಸ್ತಬ್ಧ ರೀತಿಯಲ್ಲಿದ್ದಾಗ ಅದರ ಒಂದು ಮಾತುಗಳನ್ನು ಅರ್ಥ ಮಾಡೋಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಪೂರ್ವಜರು, ಈಗಿನ ಒಂದು ಪರಿಸ್ಥಿತಿಯಲ್ಲಿ ಅರ್ಥ ಮಾಡಿಕೊಳ್ಳೋದು ಕಷ್ಟದ, ಪೂರ್ವಜರು ಅದನ್ನು ಗಾಢವಾಗಿ ಅಧ್ಯಯನ ಮಾಡಿ ಆಯುರ್ವೇದ ಶಾಸ್ತ್ರವನ್ನು ಬರೆದರು. ಅದಕ್ಕೆ ಮೊದಲಲ್ಲಿ ಆಯುರ್ವೇದ ಶಾಸ್ತ್ರವನ್ನು ಸೂತ್ರಗಳ ಮುಖಾಂತರ ಬರೆದರು. ಮೂಲ ಹೇಳೋ ಉದ್ದೇಶ ಇದ್ದಿತ್ತು, ಸೂತ್ರಗಳ ಮುಖಾಂತರ ಬರೆದರು. ನಂತರ ನೋಡಿ ನೀವು, ಯೋಗಶಾಸ್ತ್ರ ಯೋಗ ಸೂತ್ರಗಳ ಸೂತ್ರಗಳದಾವೆ, ಯೋಗಶ್ಚಿತ್ರೋತ್ತಿ ನಿರೋಧಕ ಅಂತೇಳಿ. ಹೀಗೆ ವ್ಯಾಕರಣಶಾಸ್ತ್ರ ಅದನ್ನು ಸೂತ್ರಗಳದಾವೆ. ಯಾಕೆಂದರೆ ರುದ್ಧಿರಾದೇಜ್ ನೀವು ಹೇಳಿದೆವಲ್ಲ, ಶಬ್ದಗಳು ಯಾವ ಥರ ಉತ್ಪತ್ತಿ ಆಗ್ತಾವಂತೇಳಿ, ಆ ಭಗವಂತನಿಂದ ಬಂದಂಥ ಶಬ್ದಗಳನ್ನು ಅದನ್ನು ಮಹೇಶ್ವರ ಸೂತ್ರ ಅಂತ ಕರೆದರು. ಅದನ್ನು ಈ ಸೂತ್ರಗಳನ್ನು ಸೂತ್ರ ಹೆಂಗದ ಹಂಗೆ ಇಟ್ಕೊಳ್ಳೆ, ನಮ್ಮ ಈಗಿನ ಬುದ್ಧಿಶಕ್ತಿ ಹೆಂಗಾಗಿದೆ ಅಂತ ಕೇಳಿದರೆ ತಿಳ್ಕೊಳ್ಳೋ ಅಂಥ ತಾಕತ್ತಿಲ್ಲ. ಅದಕ್ಕೆ ಕೇಳಿದ್ರಲ್ಲ ಸರ್ ಈಗ ಮಾತಾಡಬೇಕಾದ್ರೆ ಅನೇಕ ಪುಸ್ತಕಗಳು ಯಾಕೆ ಬರ್ತಾ ಇದೆ ಅಂತ ಕೇಳಿದರೆ, ಅನೇಕ ಪುಸ್ತಕಗಳು ಬಿಡುಗಡೆ ಮಾಡುವಂಥ ಒಂದು ಸನ್ನಿವೇಶ ಈಗಿನ ಪರಿಸ್ಥಿತಿ ಬಂದು ಒದಗಿದೆ. ಯಾಕಂತ ಕೇಳಿದರೆ, ಎಲ್ಲ ನಮ್ಮ ಗ್ರಂಥಗಳು ಹೆಚ್ಚಾನೆಚ್ಚಾಗಿ ದೇವನಾಗರಿ ಲಿಪಿಯಾಗ್ಬೋದು ಅಥವಾ ದೇವಭಾಷೆ ಸಂಸ್ಕೃತ ಭಾಷೆಯಲ್ಲಿದ್ದಾವೆ. ಯಾಕಂತ ಕೇಳಿದರೆ, ಎಲ್ಲ ಭಾಷೆಗಳ ಜನನಿ ಸಂಸ್ಕೃತ. ಇಡೀ ಪ್ರಪಂಚದಲ್ಲಿ ನೀವು ಯಾವುದೇ ಭಾಷೆಯನ್ನು ತಗೊಳ್ಳಿ, ಆ ಭಾಷೆಯ ಮಾತಾಮಹಿ ಅಂದರೆ ಆ ಭಾಷೆಗೆ ತಾಯಿ. ನಮ್ಮ ತಾಯಿ ಭಾಷೆ ಅಂತ ಕೇಳಿದರೆ, ಮಾತೃಭಾಷೆ ಅಂತ ಕೇಳಿದರೆ ನಾವೇನು ಹೇಳ್ತೀವಿ, ಯಾರು ಯಾವ ಒಂದು ಪ್ರಾಂತದಲ್ಲಿ ಹುಟ್ಟಿರ್ತಾರೆ ಆ ಒಂದು ಪ್ರಾಂತದ ಭಾಷೆ ಆಕಿನ ಮಾತೃಭಾಷೆ ಆಗ್ತದೆ. ಆ ಒಂದು ಯುವಕನಾಗ್ಬೋದು ಅಥವಾ ಯುವತಿ ಆಗ್ಬೋದು, ಮಾತೃಭಾಷೆ ನಿಮ್ದು ಯಾವುದಂತ ಕೇಳಿದರೆ, ಮದರ್ ಟಂಗ್ ಯಾವುದಂತ ಕೇಳಿದರೆ ಅವ್ರು ಹೇಳ್ತಾರೆ, ನಮ್ಮ ಮದರ್ ಟಂಗ್ ಇಂಥದ್ದು ಇಂಥದ್ದು ಅಂತೇಳಿ. ಕರ್ನಾಟಕದಲ್ಲಿ ಹುಟ್ಟಿದ್ರೆ ಕನ್ನಡ ಅಂತ ಹೇಳ್ತೀವಿ, ಆಂಧ್ರ ಅಥವಾ ತೆಲಂಗಾಣದಲ್ಲಿ ಹುಟ್ಟಿದರೆ ತೆಲುಗು ಅಂತ ಹೇಳ್ತೀವಿ, ತಮಿಳ್ನಾಡು ಹುಟ್ಟಿದರೆ ತಮಿಳ್ ಅಂತ ಹೇಳ್ತೀವಿ, ಉತ್ತರ ಪ್ರದೇಶ ಕೆಲವೊಂದು ಭಾಗದಲ್ಲಿ ಹುಟ್ಟಿದರೆ ಈಗ ಬಿಹಾರ್ ಇತ್ಯಾದಿಗಳಲ್ಲಿ ಹುಟ್ಟಿದರೆ ಮೈಥಿಲಿ ಇತ್ಯಾದಿ ಅಂತ ಹೇಳ್ತೀವಿ. ಅದಕ್ಕೆ ಎಲ್ಲೇ ಇರಲಿ ಆ ಒಂದು ಪ್ರಾಂತೀಯ ಭಾಷೆ ಮಾತೃಭಾಷೆ ಆಗ್ತದೆ. ಅದಕ್ಕೆ ಆ ಮಾತೃಭಾಷೆಗೆ ಮಾತಾಭಾಷೆ, ಅದು ಯಾವುದಂತ ಕೇಳಿದರೆ ಸಂಸ್ಕೃತ ಭಾಷೆ ಅದ. ಈವನ್ ಇಂಗ್ಲೀಷಿಗೆ ಮೊದಲು ಮಾಡಿ ಕೂಡ ಸಂಸ್ಕೃತ ಭಾಷೆಯಿಂದಲೇ ಇಂಗ್ಲೀಷ್ ಹುಟ್ಟಿದ್ದು. ನಾವು ಈಗ ಹೇಳ್ತಾ ಇದ್ವಿ ಆಂಗ್ಲ ಭಾಷೆ ಭಾಳಷ್ಟಿದು ಭಾಳಷ್ಟಿದೆ, ಅದಕ್ಕಿಂತ ದೊಡ್ಡ ಭಾಷೆ ಇದೆ, ಅದಕ್ಕಿಂತ ಮೃದುವಾದ ಭಾಷೆ ಇದೆ, ಅದು ಸಂಸ್ಕೃತ ಭಾಷೆ ಇದೆ. ಯಾಕಂತ ಕೇಳಿದರೆ, ಯಾಕೆ ಭಾಷೆ ಬದಲಬೇಕು ಅಂತ ಕೇಳಿದ್ರೆ ಅದೇ ಸಮಯ ಹೋಗುತ್ತೆ, ಸಿದ್ಧಾಂತ ಶಿಖಮಣಿ ಹೇಳೋದು ಕಠಿಣ ಆಗ್ತದೆ. ಒಂದು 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 ಅರ್ಥದಲ್ಲಿ ಹೇಳಬೇಕಾದ್ರೆ, ಯಾಕೆ ನಾವು ಸಂಸ್ಕೃತದಲ್ಲಿ ಮನುಷ್ಯ ಅಂತ ಕರಿತೀವಿ, ಅದನ್ನು ಇಂಗ್ಲೀಷ್ನಲ್ಲಿ ಮ್ಯಾನ್ ಅಂತ ತೊಗೊಂಡ್ರು. ನಾವು ಮಾತಾ ಅಂತ ಕೇಳ್ತೀವಿ, ಅದನ್ನು ಮದರ್ ಅಂತಾಯಿತು. ಪಿತಾ ಅಂತ ಕೇಳ್ತೀವಿ, ಅದು ಫಾದರ್ ಆಯಿತು. ಇನ್ನು ಅನೇಕಗಳನ್ನು ನೋಡ್ತಾ ಹೋದರೆ, ಈಗಿನ ಆಕ್ಸ್ಫರ್ಡ್ ಡಿಕ್ಷನರಿ ಏನದ ಇಂಗ್ಲೀಷ್ನ ಆಕ್ಸ್ಫರ್ಡ್ ಡಿಕ್ಷನರಿ, ಅದರಲ್ಲಿ ಸುಮಾರು ಶಬ್ದಗಳು
ಅವರು ನಾವು ಹಿಂದಿ ಭಾಷೆ ಅನ್ಬೋದು, ಹಿಂದಿ ಭಾಷೆ ಹುಟ್ಟಿದ ಸಂಸ್ಕೃತದಿಂದ. ಅವರು ಅನೇಕ ಹಿಂದಿ ಭಾಷೆಗಳ ಶಬ್ದಗಳನ್ನು ಅಲ್ಲಿ ಹಾಕಿದ್ದಾರೆ, ಯಾಕಂದರೆ ಆ ಭಾಷೆಯಲ್ಲಿ ಕಡಿಮೆ ಆಲ್ಫಾಬೆಟ್ಸ್ ಇದ್ದಾವೆ, 26 ಆಲ್ಫಾಬೆಟ್ಸ್ ಇದ್ದಾವೆ, ಅವ್ರಿಗೆ ಹೆಚ್ಚು ಇದು ಮಾಡ್ಲಿಕ್ಕೆ ಬರಲ್ಲ. ಹೆಚ್ಚು ಇದ್ದದ್ದೇ ನಮ್ಮ ಭಾರತೀಯ ಭಾಷೆಯಲ್ಲಿ, ಅದನ್ನು ತೊಗೊಂಡ್ಗೆಸ್ ಅವ್ರು ಕಾಪಿ ಮಾಡ್ತಾ ಇರ್ತಾರೆ. ಇಲ್ಲಿ ಏನೇ ಇರಲಿ, ಎದಕ್ಕೆ ಹೇಳಿದ್ವಿ ಅಂತ ಕೇಳಿದರೆ, ಸರ್ ಹೇಳಿದ್ರು ಸಂಸ್ಕೃತ ಭಾಷೆ ಅರ್ಥ ಆಗಲಾರ್ದ ಸಲುವಾಗಿ ಅನೇಕರು ಅನೇಕ ಥರ ಇದನ್ನು ಆಗ್ತಾ ಇದ್ದಾರೆ ಅಂತೇಳಿಗೆಸ್. ಯಾಕಂದರೆ ಭಾಷೆಗಳನ್ನು ಒಂದು ಕೊಲ್ಲುವ ಪ್ರಸಂಗನೂ ನಡೆದದ. ಯಾಕಂತ ಕೇಳಿದ್ರೆ ಅನೇಕ ಕಡೆ ಯಾವುದೇ ಒಂದು ಭಾಷೆ ಆಡ್ತಾ ಆಡ್ತಾ, ಅಂದರೆ ಜನಗಳು ಮಾತಾಡೋದು ಹೆಚ್ಚಿದ್ದರೆ ಆ ಭಾಷೆ ಎಂದೂ ಸಾಯಲ್ಲ. ಒಂದು ವೇಳೆ ಮಾತಾಡೋದು ಕಡಿಮೆ ಆಯ್ತಪ್ಪ ಅಂದರೆ, ಆ ವ್ಯವಹಾರ ಲೋಕ ವ್ಯವಹಾರ ಕಡಿಮೆ ಆಯ್ತಪ್ಪ ಅಂದರೆ ಭಾಷೆ ಅಧೋಗತಿಯನ್ನು ಹೊಂದುತ್ತದೆ. ಆ ಒಂದಿದ್ರಿಂದ ಇಲ್ಲಿ ಸಿದ್ಧಾಂತ ಶಿಖಾಮಣಿಯಲ್ಲಿ ನೋಡುವುದಾದರೆ, ನಾವು ನಿನ್ನೆ ಸಂಸಾರ ಏಯ ಸ್ಥಳವನ್ನು ಈ ಒಂದು 2-3 ದಿನದಿಂದ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಯಾಕಂತ ಕೇಳಿದ್ರೆ ಸಿದ್ಧಾಂತ ಶಿಖಾಮಣಿಯಲ್ಲಿ 101 ಸ್ಥಳಗಳು, ಅದರಲ್ಲಿ ಮೊದಲನೇ ಸ್ಥಳ ಪಿಂಡ ಸ್ಥಳದಿಂದ ಏನು ಆರಂಭವಾಗ್ತದೆ, ಆ ಒಂದು ಪಿಂಡ ಸ್ಥಳ ಪಿಂಡ ಜ್ಞಾನ ಸ್ಥಳ, 3ನೇ ಸ್ಥಳ ಸಂಸಾರ ಏಯ ಸ್ಥಳ. ಈ ಒಂದು ಸಂಸಾರ ಏಯದಲ್ಲಿ ಯಾವುದು ಜಗತ್ತು ಯಾವುದು ಸಂಸಾರ ಅಂತೇಳಿ ನಿನ್ನೆ ನಿಮಗೆ ತಿಳಿಸಿದ್ದೀವಿ. ಆದರೂ ಸಂಕ್ಷಿಪ್ತದಲ್ಲಿ ನೋಡೋದಾದರೆ, ಒಂದಿಷ್ಟು ತಡಕದಾಗಿ ನೋಡೋದಾದರೆ, ಇಡೀ ಪ್ರಪಂಚದಿಂದ ಸೃಷ್ಟಿಯಾದಂಥ ಏನು ನಿಸರ್ಗ ಏನದ, ನಮ್ಮ ಕಣ್ಣಿಗೆ ಕಾಣುವಂಥ ವಸ್ತು ಏನದ, ಇದಕ್ಕೆ ನಾವು ಜಗತ್ತಂತ ಕರಿತೀವಿ. ಆ ಜಗತ್ತಿನಲ್ಲಿ ಅಂದರೆ ಪರಮಾತ್ಮನಿಂದ ಸೃಷ್ಟಿಯಾದಂಥ ವಸ್ತುಗಳನ್ನು ತೊಗೊಂಡು, ಅದರಲ್ಲಿ ಒಂದಿಷ್ಟು ವಸ್ತುಗಳನ್ನು ತೊಗೊಂಡು ನಾವೇನು ಸೃಷ್ಟಿ ಮಾಡ್ತೀವಿ, ನಾವೇನು ನಿರ್ಮಾಣ ಮಾಡ್ತೀವಿ, ಅದನ್ನು ಸಂಸಾರ ಸಂಸಾರ ಅಂತೇಳಿ. ಅದಕ್ಕೆ ವಿಸ್ತಾರವಾಗಿ ನಿಮ್ಗೆ ಹೇಳೀವಿ. ಅದಕ್ಕೆ ಆ ಒಂದು ಸಂಸಾರದಲ್ಲಿ ನಿರ್ಮಾಣ ಮಾಡಿದಂಥ ಒಂದು ಭವನಕ್ಕೆ ಅದಕ್ಕೆ ಸಂಸಾರನಲ್ಲ, ಆದರೆ ನಾನು ನನ್ನದೆಂಬ ಒಂದು ಭಾವನೆ ಏನಿರ್ತದಲ್ಲ, ಆ ಭಾವನೆಯನ್ನು ಇಟ್ಕೊಂಡು ನಾವು ಜೀವನ ಮಾಡಿದರೆ ಅದಕ್ಕೆ ಸಂಸಾರ ಅಂತ ಹೇಳ್ತಾರೆ. ಒಂದು ವೇಳೆ ಆ ಭಾವನೆಯನ್ನು ಬಿಟ್ಟು ಇದು ಸರ್ವಂ ಲೋಕಮಿದಂ ಅಂದರೆ ಲಿಂಗಮಯಂ ಜಗತ್ತಂತೇನು ಹೇಳ್ತೀವಲ್ಲ, ಎಲ್ಲ ಜಗತ್ತು ಶಿವನಿಂದ ಸೃಷ್ಟಿಯಾಗಿದೆ, ಅವನ ಮನೆಯಲ್ಲಿ ಇರತಕ್ಕಂಥ ಬಾಡಿಗೆದಾರರು ನಾವು ಅಂತ ತಿಳ್ಕೊಂಡಿದ್ದರೆ, ಅದಕ್ಕೆ ಸಂಸಾರದಲ್ಲಿ ನಾವಿದ್ದು ಕೂಡ ಸದ್ಗತಿಯನ್ನು ಕಾಣ್ಬೋದು ಅಂತ ತಿಳಿಸಿ ಅನೇಕ ಶರಣರು ತಮ್ಮ ಒಂದು ತತ್ವಗಳ ವಾಣಿಯ ಮುಖಾಂತರವಾಗಿ, ತತ್ವ ಪದಗಳ ಮುಖಾಂತರವಾಗಿ, ಇಲ್ಲೇನು ಶಾಸ್ತ್ರ ಹೇಳುತ್ತದೆ ಅದೇ ಶಾಸ್ತ್ರವನ್ನು ಆಧಾರವಾಗಿ ತಗೊಂಡು ಅನೇಕ ತತ್ವ ಪದಗಳನ್ನು ಕರ್ನಾಟಕದ ಅನೇಕ ಶರಣರು ಬರೆದಿದ್ದಾರೆ. ಆ ಎಲ್ಲ ತತ್ವ ಪದಗಳ ಮುಖಾಂತರ ಹೇಳಿದ್ದಿದೆ ಇಡೀ ಸಂಸಾರ. ಇದನ್ನು ಹೆಚ್ಚು ಹಚ್ಕೊಳ್ಳೋದು ಇಲ್ಲ ಮತ್ತು ಪೂರ್ಣ ಬಿಡೋದೂ ಇಲ್ಲ. ಅದಕ್ಕೆ ಆ ಒಂದು ಅವಸ್ಥೆ ಏನದ ಅಂದರೆ, ಹೆಚ್ಚು ಹಚ್ಕೊಳ್ಳೋಂತೂ ಇಲ್ಲ, ಹೆಚ್ಚು ಪೂರ್ಣ ಬಿಡೋಕ್ಕೂ ಆಗಲ್ಲ. ಯಾಕೆ ಕಟ್ಕೊಂಡಿವ ಅಂದ್ರೆ ಬಿಡ್ಲಕ್ಕೂ ಬರಲ್ಲ, ಮತ್ತು ಇದನ್ನು ಪೂರ್ಣ ಇದರೊಳಗೂ ಲೀನವಾಗೋಕ್ಕೂ ಆಗಲ್ಲ. ಆ ಥರನಾಗಿ ಜೀವನ ಮಾಡಿದರೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ ಅಂತೇಳಿ ಹೇಳ್ಯಾರ. ಇಲ್ಲಿ ಸಂಸಾರ ಬಂದ ನಮಗೆ ಯಾವ ಥರ ಅನ್ನೋದೆ ಅಂತ ಕೇಳಿದರೆ, ಇಲ್ಲಿ ಮನಸ್ಸೆಂಬ ಅಡಗ, ಸನ್ನಿಧಿಯವರು ಮೊನ್ನೆ ಸ್ವಲ್ಪದರಲ್ಲಿ ಹೇಳಿದರು ನಿಮಗೆ, ಈ ಮನಸ್ಸೆಂಬ ಅಡಗಕ್ಕೆ, ಈ ಮನಸ್ಸೆಂಬ ಅಡಗವನ್ನು ಕೊಟ್ಟು ಜೀವಿಗಳನ್ನು ಸೃಷ್ಟಿ ಮಾಡಿ ಈ ಪ್ರಪಂಚದಲ್ಲಿ ಬಿಟ್ಟಾನ ಭಗವಂತ ಪರಮಾತ್ಮ. ಈ ಪ್ರಪಂಚದಲ್ಲಿ ಈ ಜೀವಿಗಳನ್ನು ಬಿಟ್ಟಾಗ ಈ ಸಂಸಾರ ಎಂಬ ಅಡಗಕ್ಕೆ ಈ ಜೀವಿಗಳು ಏನು ಮಾಡ್ಕೊಂಡವು ಅಂತ ಕೇಳಿದ್ರೆ, ಈ ಸಂಸಾರವೆಂಬ ಅಡಗಕ್ಕೆ ಮನಸ್ಸು ಅಂದರೆ ನಮ್ಮ ಮನಸ್ಸೆಂಬ ಅಡಗಕ್ಕೆ 2 ಛಿದ್ರವನ್ನು ನಾವು ಮಾಡಿಕೊಂಡೀವಿ. 2 ಛಿದ್ರಗಳು ಆಗ್ಯಾವ ಈ ಮನಸ್ಸಿಗೆ, ಒಂದು ರಾಗ ಮತ್ತೊಂದು ದ್ವೇಷ. ಈ ರಾಗ ದ್ವೇಷವೆಂಬ 2 ಛಿದ್ರಗಳು ಈ ಮನಸ್ಸಿಗೆ ಬಿದ್ದಾವಂದಮೇಲೆ ಅದು ಪೂರ್ಣ ಸಂಸಾರ ಅಲ್ಲಿ ಒಳಗೆ ಬರುತ್ತೆ. ಹಾಗೆ ನಾವು ನದಿಯನ್ನು ದಾಟಬೇಕಾದ್ರೆ ದೋಣಿ ದೋಣಿ ಹಡಗು ಅದರ ಸಹಕಾರದಿಂದ ನದಿಯನ್ನು ದಾಟ್ತಾ ಇರ್ತೀವಿ. ನದಿ ಆಗಲಿ ಅಥವಾ ಸಮುದ್ರದಲ್ಲಿ ಹೋಗಬೇಕಾದ್ರೆ ಈಗಿನ ಶಿಪ್ ಅಂತ ಹೇಳ್ಬೋದು, ದೊಡ್ಡದಾಗಿ ಮಾಡಿರ್ತಾರೆ. ಮೊದಲಲ್ಲಿ ನಾವು ಸಣ್ಣದಾಗಿ
ಅಡುಗನ್ನು ನೋಡ್ತಾ ಇದ್ವಿ, ಅರ್ಗಲ್ಲು ಅಥವಾ ಅಡುಗು ಅಂತೇಳಿ. ಆ ಅಡುಗೆಗೆ ಒಂದು ವೇಳೆ ರಂಧ್ರ ಇದ್ದರೆ, ಓಲುಗಳು ಬಿದ್ದಿದ್ರಪ್ಪ ಅಂದರೆ ಏನಾಗ್ತವೆ? ಮುಂದೆ ಹೋಗ್ತಾ ಹೋಗ್ತಾ ಅಳು ಸ್ವಲ್ಪ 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 ಆಗಿ ಒಳಗೆ ನೀರು ಬಂದು ಒಂದು ಇದರಲ್ಲಿ ಅಂದರೆ ಸ್ವಲ್ಪ ಕಾಲಗಳು ಅಥವಾ ಸ್ವಲ್ಪ ವರ್ಷ ಅದನ್ನು ಅಡುಗನ್ನು ನಡೆಸ್ತಾ ಹೋದ್ರಿ, ಒಂದಿಲ್ಲ ಒಂದು ಸಲ ಅದ್ರ ಪೂರ್ಣ ನೀರು ತುಂಬ್ಕೊಂತಪ್ಪ ನಾವಾಗ ಏನಾಗ್ತದ್ರಿ? ಅಡುಗು ಮುಳುಗಿ ಹೋಗ್ತದೆ ನದಿಯೊಳಗೆ. ಮತ್ತು ನದಿಯೊಳಗೆ ನೀರು ಅಡುಗೆ ಮುಳುಗಬಾರ್ದಂದ್ರೆ ನಾವೇನು ಮಾಡಬೇಕು? ಅದಕ್ಕಿದ್ದ ರಂಧ್ರಗಳನ್ನು ಬಂದ್ ಮಾಡಬೇಕು. ಏನು ಅಡುಗೆಗೆ ಇದೆ, ಓಲುಗಳು ಬಿದ್ದಿರ್ತವೆ, ಆ ಓಲುಗಳನ್ನು ಆ ರಂಧ್ರಗಳನ್ನು ಒಂದು ವೇಳೆ ಮುಚ್ಚಿದ್ದೇ ಆದರೆ, ಬಂದ್ ಮಾಡಿದ್ದೇ ಆದರೆ ನಾವು ಆರಾಮಾಗಿ ಆ ನದಿಯನ್ನು ದಾಟ್ಬೋದು. ಹಾಗೆ ಇಲ್ಲಿ ಏನು ಹೇಳಿದಾರೆ ಅಂತ ಕೇಳಿದರೆ, ರಾಗ ದ್ವೇಷವೆಂಬ ಈ ಎರಡು ಛಿದ್ರಗಳು ಈ ನಮ್ಮ ಮನಸ್ಸಿಗೆ ಬಿದ್ದಿದ್ದೇ ಆದರೆ, ರಾಗ ಅಂದರೆ ಇಲ್ಲಿ ಏನು, ರಾಗ ಅಂದರೆ ಏನಂತ ನೋಡೋದಾದರೆ, ನಾವು ಯಾರ ಮೇಲೆ ಅತಿಯಾಗಿ ಪ್ರೀತಿ ಪ್ರೇಮವನ್ನು ಇಟ್ಟಿರ್ತೀವೋ ಅವರನ್ನು ಸದೈವ ನಾವು ನೆನೆಸ್ತೀವಿ, ಅವರ ಸದೈವ ನಾವು ನೋಡೋದಕ್ಕೆ ಇಚ್ಛೆ ಪಡ್ತೀವಿ, ಅದು ರಾಗವಾಗಿ ಮಾರ್ಪಾಡ ಅಂದರೆ ರಾಗ ಅಂತಾರೆ ಅದಕ್ಕೆ. ದ್ವೇಷ ಅಂತ ಕೇಳಿದರೆ ಅದನ್ನು ಯಾರ ಮೇಲೆ ನಾವು ಹೆಚ್ಚು ವೈರತ್ವವನ್ನು ಬೆಳೆಸ್ಕೊತೀವಿ, ದ್ವೇಷವನ್ನು ಬೆಳೆಸ್ಕೊತೀವಿ, ಅವನ್ನು ಕೂಡ ನಾವು ಭಾಳಷ್ಟು ನೋಡೋಕೆ ಇಚ್ಛೆ ಪಡ್ತೀವಿ. ಯಾಕಂತ ಕೇಳಿದರೆ ಅವನ ಮೇಲಿದ್ದ ಹಗೆತನ ಅಂದರೆ ನಮ್ಮದೇನು ದ್ವೇಷ ಸಿಟ್ಟು ಸೇಡು ಅಂತ ಏನಿರ್ತದೆ, ಆ ಸೇಡು ಬೆಳಿಬೇಕಲ್ಲ. ಏನಾದರೂ ಒಂದಿನ ಒಂದಿಲ್ಲ ಇವನಿಗೆ ಆ ಸೇಡನ್ನು ತೀರಿಸ್ಕೋಬೇಕಂತೆಂಬ ಮನಸ್ಥಿತಿ ನಮ್ಮದೇನು ಹೋಗ್ತದಲ್ಲ, ಬಿಡ್ತಾ ಹೋಗ್ತದಲ್ಲ, ಅದು ದ್ವೇಷ ಇದ್ದಾಗ ಆ ಮನಸ್ಥಿತಿ ಅದರೊಳಗೆ ಪೂರ್ಣ ಲೀನ್ ಆಗಿಬಿಡ್ತೀವಿ ನಾವು. ಅದಕ್ಕೆ ಇವೆರಡನ್ನು ಬಿಟ್ಟು, ರಾಗ ದ್ವೇಷವನ್ನು ಬಿಟ್ಟು, ಇವೆರಡನ್ನು ಬಿಟ್ಟು ಉದಾಸೀನ ಮನಸ್ಥಿತಿಯಲ್ಲಿ ನಾವು ಉದಾಸೀನ ಮನಸ್ಥಿತಿಯನ್ನು ನಾವು ತೊಂಡಿದ್ದೆ ಆದರೆ ಈ ಸಂಸಾರದಲ್ಲಿ ಸಲೀಸಾಗಿ ಅಂದರೆ ಆರಾಮವಾಗಿ ಭಗವಂತ ನಮಗೇನು ನೀಡ್ಯಾನಲ್ಲ ಈ ಒಂದು ಮನುಷ್ಯ ಜನ್ಮ, ಈ ಮನುಷ್ಯ ಜನ್ಮ ಯಾವುದೇ ಅಡೆತಡೆಗಳಿರಲಾರದೆ ನಾವು ಈ ಸದ್ಗತಿಯನ್ನು ಹೊಂದಬೇಕಾದ್ರೆ, ಈ ಮನುಷ್ಯ ಜನ್ಮದಿಂದ ಮುಕ್ತಿಯನ್ನು ಪಡಿಬೇಕಾದ್ರೆ ಈ ಮನಸ್ಸೆಂಬ ಅಡಗಕ್ಕೆ ಈ ಎರಡು ಛಿದ್ರಗಳನ್ನು ಮುಚ್ಕೋರಿ ಅಂತೇಳ್ಯಾನ. ಈ ಎರಡು ಛಿದ್ರಗಳನ್ನು ಆದಷ್ಟು ಬಂದ್ ಮಾಡಬೇಕಂತೇಳ್ಯಾನ. ಈ ಎರಡು ಛಿದ್ರಗಳು ಬಿಟ್ಟು ಈ ಸಂಸಾರ ಏನು ನಾವು ನಿರ್ಮಾಣ ಮಾಡಿರ್ತೀವಿಲ್ಲ, ಇದು ನನ್ನದು ಅಲ್ಲ ಅಂತೇಳಿ ಈ ಭಾವನೆಯಿಂದ ನೀವು ಸಂಸಾರ ಮಾಡಿದ್ದೇ ಆದರೆ ನೀವು ಆ ಸಂಸಾರದಲ್ಲಿ ಸಸಾರರಾಗಿ ನಾವು ಸದ್ಗತಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿಸಿ ಈ ಸಿದ್ಧಾಂತ ಶಿಖಾಮಣೆಯಲ್ಲಿ ರೇಣುಕ ಭಗವತ್ಪಾದರು ಉಪದೇಶ ಮಾಡಿದ್ದಾರೆ. ಹಾಗೆ ಮುಂದೆ ಇನ್ನು ಮುಂದುವರಿದ ಭಾಗವೂ ಕೂಡ ಬಹಳಷ್ಟು, ಯಾಕೆಂತೇಳಿದರೆ ಸಂಸಾರ ಈ ಸ್ಥಳ ಬಹಳಷ್ಟು ದೊಡ್ಡದಿದೆ, ಸಮಯನೂ ಕೂಡ ನಮಗೆ ಬಹಳಷ್ಟು ಇದೆ. ಅದಕ್ಕೆ ಇವತ್ತು ತೊಗೊಂಡ್ರೆ ಇನ್ನೊಂದು ಅರ್ಧ ತಾಸು ಇಲ್ಲಿ, ಅದಕ್ಕೆ ಮುಂದೆ ನಾಳೆ ದಿನ ಇಲ್ಲಿ ಅನೇಕ ಶರಣರು ಏನು ಹೇಳ್ತಾರೆ ಅಂತ ಕೇಳಿದರೆ, ವಿವೇಕ ಮತ್ತು ವಿವೇಕಹೀನ ಅಂದರೆ, ವಿವೇಕರು ಯಾವುದೇ ಬಯಕೆಯನ್ನು ಇಡಲ್ಲ, ವಿವೇಕಹೀನರು ಅನೇಕ ಬಯಕೆಗಳಿಗೆ ಆಸೆ ಪಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ವಿವೇಕರ ಬಯಕೆ ಏನಿರ್ತದೆ ಅಂತ ಕೇಳಿದರೆ, ಸದ್ಗತಿಯನ್ನು ಹೊಂದೋದು, ನಿಶ್ಚಲವಾದ ನಿರ್ಮಲ ತತ್ವವನ್ನು ಅವರು ಪಡೆಯುವುದಿರುತ್ತದೆ. ಅದಕ್ಕೆ ಒಬ್ಬ ಶರಣರು ಏನು ಹೇಳ್ತಾರೆ, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲಲಾರು, ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲರು, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲಲಾರರು. ಅದಕ್ಕೆ ಇಲ್ಲಿ ಒಂದೇಳೆ ಇಹಲೋಕ ಮತ್ತು ಪರಲೋಕ ಅಂತದವು. ಇಹಲೋಕದಲ್ಲಿ ನಾವು ಯಾವ ಥರನಾಗಿ, ಅದಕ್ಕೆ ಯಾವ ಭಾವನೆ ಇಟ್ಟುಕೊಂಡು ಸಂಸಾರ ಮಾಡಬೇಕಂತ ನಮ್ಮ ಶಾಸ್ತ್ರ ಹೇಳುತ್ತದೆ, ಆ ಭಾವನೆಯನ್ನು ಇಟ್ಕೊಂಡು ನಾವು ಸಂಸಾರ ಮಾಡಿದ್ದೇ ಆದರೆ ಈ ಸಂಸಾರವೆಂಬ ಸಾಗರವನ್ನು ಈಜಿ ದಾಟಿ ದಡ ಸೇರಿ ನಾವು ಸದ್ಗತಿಯನ್ನು ಮುಕ್ತಿಯನ್ನು ಹೊಂದಬಹುದು ಅಂತೇಳಿಸಿ ಅನೇಕ ಶರಣರು ಹೇಳಿದ್ದಾರೆ. ಮುಂದೆ ಅದನ್ನೇ ವಿಸ್ತಾರವಾಗಿ ನಾವು ನಾಳೆ ದಿನ ನೋಡೋಣಂತ, ಯಾಕಂದರೆ ಸಮಯ, ಸನ್ನಿಧಿಯವರ ಆಶೀರ್ವಚನ ಮತ್ತು ಅನೇಕ ಭಕ್ತರ ಸತ್ಕಾರ ಇತ್ಯಾದಿಗಳು ಇರೋದರಿಂದ
ಹೆಚ್ಚಿನ ಸಮಯ ತಗೊಳ್ಳಾರದೆ, ಯಾಕೆ ನಿನ್ನೆ ಹೆಚ್ಚು ಸಮಯ ತೊಗೊಂಡಿದ್ವಿ, ಅದಕ್ಕೆ ಹೆಚ್ಚಿನ ಸಮಯ ತಗೊಳ್ಳಾರದೆ ಮುಂದಿನ ಒಂದು ಇದರ ಭಾಗವನ್ನು, ಮುಂದುವರಿದ ಭಾಗವನ್ನು, ಸಂಸಾರ ಸ್ಥಳದ ಮುಂದುವರಿದ ಭಾಗವನ್ನು ನಾವುಗಳು, ಯಾಕಂತ ಹೇಳಿದ್ರೆ ಅಹಿಕೆ ಕ್ಷಣಿಕೆ ಸೌಖ್ಯ ಪುತ್ರ ಧಾರಾದಿ ಸಂಭವೆ ಕ್ಷೇತ್ವಾದಿಯುತೆ ಸ್ವರ್ಗೆ ಕಶ್ಯವಾಂಚ ವಿವೇಕಿನಃ. ಇಲ್ಲಿ ವಿವೇಕಿಗಳು, ನಿತ್ಯ ನಿತ್ಯ ವಸ್ತು ವಿವೇಕಿಗಳು ಅಂದರೆ ಆತ್ಮ ಅನಾತ್ಮನ ತತ್ವವನ್ನು ತಿಳಿದವ ಪಿಂಡ ಜ್ಞಾನಿಯಾದವ ವಿವೇಕಿ ಅವನು ಯಾವ ಥರನಾಗಿ ಏನನ್ನು ಇಚ್ಛೆ ಪಡ್ತಾನೆ, ಮತ್ತು ಇಲ್ಲಿ ನಾವು ಹೇಳಬೇಕಾದ್ರೆ ವಿವೇಕಹೀನ ಜನ ಅಂದರೆ ಅಜ್ಞಾನ ಜನ ಈ ಸಂಸಾರದ ಇದರಲ್ಲಿ ಬಿದ್ದು ಯಾವ ಥರನಾಗಿ ನಾವು ಮಾಡುವಂಥ ಕಾಮ್ಯಾದಿ ಕರ್ಮಗಳನ್ನು ಅಂದರೆ ಕರ್ಮಕಾಂಡ ಇತ್ಯಾದಿ ಮಾಡುವುದರಿಂದ ಅದರಿಂದ ಏನು ಫಲ ಸಿಗ್ತದೆ, ಮತ್ತು ಅದರಿಂದ ಆ ಫಲಕ್ಕೆ ಯಾವ ಥರನಾಗಿ ನಾವು ಅನುಭವಿಸ್ತೀವಿ, ಮತ್ತು ಆ ಫಲದ ಒಂದಿಲ್ಲ ಒಂದು ದಿನ ಹೇಗೆ ಬ್ಯಾಂಕ್ ಬ್ಯಾಲೆನ್ಸ್ ಮುಗೀತದೆ, ಆ ಥರನಾಗಿ ಪುಣ್ಯ ಮಾಡಿದ್ದ ಪುಣ್ಯ ಎಲ್ತಾನೆ ಇರ್ತದೆ, ಆ ಪುಣ್ಯ ಮುಗಿದ ನಂತರ ಹೇಗೆ ಬ್ಯಾಂಕ್ ಬ್ಯಾಲೆನ್ಸ್ ಅಥವಾ ಇತ್ಯಾದಿಗಳು ಮುಗಿದ ನಂತರ ನಮಗೆ ಯಾವ ಅವಸ್ಥೆ ಬರ್ತದನೋ ಆ ಅವಸ್ಥೆ ನಮ್ಮ ಪುಣ್ಯಾದಿ ಈ ಪುಣ್ಯಕರ್ಮಗಳು ಮಾಡೋದರಿಂದ ನಮ್ಮ ಪುಣ್ಯದ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗಿರ್ತದೆ, ಅದು ಇರೋ ತನಕ್ಕೆ ಆ ಒಂದು ಸ್ವರ್ಗದಲ್ಲಿ ನಮಗೆ ಸ್ಥಾನ ಸಿಗ್ತದೆ. ಆ ಒಂದು ಪುಣ್ಯಗಳು ಕ್ಷೀಣವಾದ ನಂತರ ಮತ್ತೆ ಈ ಒಂದು ಲೋಕಕ್ಕೆ ಮರಳಿ ಮತ್ತೆ ಬರಬೇಕಾಗ್ತದೆ ಅಂತೇಳಿಸಿ ಇನ್ನು ಅನೇಕ ವಿಚಾರಗಳನ್ನು ನಾಳೆ ದಿನ ನಾವು ನೀವೆಲ್ಲ ನೋಡೋಣ ಅಂತೇಳ್ತಾ ಅಲ್ಪ ವಾಕ್ಪುಷ್ಪಗಳನ್ನು ಸನ್ನಿಧಿಯವರ ಚರಣಾರಣಿಗೆ ಸಮರ್ಪಿಸುವ ನಾನು. ಓಂ ಶಾಂತಿ ಶಾಂತಿ ಶಾಂತಿ. ಒಂದು ಪ್ರಶಸ್ತಿ ಪತ್ರ ವಿತರಣೆಯಲ್ಲಿ ಮಹಾಸಮಿತಿಯವರಿಂದ ಶ್ರೀ ಕುಮಾರ್ ಸಾತ್ವಿಕ್ ಗಿರೀಶ್ ಕೋಳಿ ವೇದ ಪ್ರವೇಶ
प्रशस्ति पत्र सात्विक गिरीश कोरि बंद महासमित पड़को अदे तरन मातोश्री आदंत श्रीमती शिवरूप गिरीश कोनी इवरु कूड बंद महासनिधियवरिंद वेद प्रवेश ಮುಖಾಂತರ ವೇದವನ್ನು ಅಧ್ಯಯನ ಮಾಡಿದ್ದಾರೆ ಅವರು ಈಗ ಮಹಾಸಂಘದವರಿಂದ ವೇದ ಪ್ರವೇಶ ಎಂಬ ಪ್ರಶಸ್ತಿಯನ್ನು ಪಡೆದುಕೊಳ್ತಾ ಇದ್ದಾರೆ ಒಂದ್ಸಲ ಅವರು ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ವಿಶೇಷವಾಗಿ ಶ್ರೀ ಸಂಗಯ್ಯ ಆಚಾರ್ಯವರಿಗೆ ಎಷ್ಟು ಧನ್ಯವಾದವನ್ನು ಹೇಳಿದರೂ ಸಾಲದು ಏಕೆಂದರೆ ಅವರು ಯಾರಿಗೆ ಆದರೂ ಅತ್ಯಂತ ಪ್ರೀತಿಯಿಂದ ವೇದ ಅಧ್ಯಯನವನ್ನು ಬೋಧನೆ ಮಾಡ್ತಾ ಬರ್ತಾ ಇದ್ದಾರೆ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು गोपी करो योगी कोटि सूर्य तम प्रभा गोप गोपी करो योगी कोटि सूर्य तम प्रभा गोप गोपी करो योगी कोटि सूर्य ಜಲಕ್ರೀಡಾ ಸಮಕ ಗೋಪಿ ವಸ್ತ್ರಾಪಹಾರಕ
काशी ज्ञान सिंहासन के
सनातन गुरु परंपरा को अनंत प्रणिपात समर्पित करते हुए आज के धर्म सभा में अपना धर्म संदेश दिए हुए डॉक्टर मल्लिकार्जुन शिवाचार्य स्वामी जी, बेंगलोर वीरशैव अनुसंधान संस्थान के संशोधक विद्वान डॉक्टर सी शिवकुमार स्वामी जी, अभिनय प्रस्तुत किए हुए कुमारी निवेदिता, शादनगर और बिश्नोई गुरुकुल के प्राध्यापक और विद्यार्थीगण, काशी वीरशैव विद्वत संघ के समस्त विद्यार्थीगण, विभिन्न प्रांतों से आए हुए समस्त सद्भक्तगण और माताओं, आज के धर्म सभा में बेंगलुरु के विद्वान डॉक्टर सी शिवकुमार स्वामी जी महाशिवरात्रि के अनेक पर्व काल में आकर के अपना विद्वत्पूर्ण प्रवचन प्रदान किए हैं, अनेक सेमिनार में निबंध का वाचन किए हैं। उन्होंने हमारे पीएचडी और डिलीट ग्रंथों का कन्नड़ में अनुवाद करके संपादन करके प्रकाशित भी किया है। आज अपने प्रवचन में वीरशैव धर्म के प्राचीनता के बारे में, पंचाचार्यों के बारे में और बीच में जो विवाद हुआ था वीरशैव लिंगायत के बारे में भी अपना निर्णायक संदेश दिए हुए हैं। ऐसे डॉक्टर सी शिवकुमार स्वामी जी प्रतिवर्ष महाशिवरात्रि के पूर्व संध्या में होने वाले विद्वत सभा में काशी के प्रतिभा संपन्न विद्यार्थियों को परस्पर शास्त्रीय चर्चा में उनकी प्रगति होनी चाहिए, इसलिए अपने लिंगैक्य तेजस शिवकुमार के नाम से काशीपीठ में निधि समर्पित करके निरंतर शास्त्रीय चर्चा चलने का उन्होंने बहुत बड़ी सेवा किया है, इसलिए उनके लिंगैक्य सुपुत्र को आत्मिक शांति मिले और डॉक्टर सी शिवकुमार स्वामी को लंबी आयु उत्तम आरोग्य मिले। उनके द्वारा अभी अनंत साहित्य की सेवा होता रहे, ऐसे मंगल आशीर्वाद प्रदान करते हैं। डॉक्टर मल्लिकार्जुन शिवाचार्य स्वामी जी श्री सिद्धांत शिखामणि के संसार हीय स्थल के बारे में थोड़ा सा मनोगत व्यक्त किया है। बहुत ही सुंदर श्लोक अंत में उन्होंने प्रस्तुत किया,
ऐहिके क्षणिके सौख्ये पुत्रदारादि संभवे क्षयित्वादि युते स्वर्गे कस्य वांछा विवेकिनः। मनुष्य में मनुष्य को संसार में जो सुख की अपेक्षा करता है उस सुख की अपेक्षा दो प्रकार के सुख होते हैं। एक होता है ऐहिक सुख, यह लोक का सुख, इस लोक का सुख। दूसरा होता है पारलौकिक सुख। तो ऐहिक सुख को पाने के लिए हम क्या प्रयत्न करते हैं? आचार्य करते हैं ऐहिके क्षणिके सौख्ये पुत्रदारादि संभवे। यह लोक का जो भी सुख है, शब्दजन्य, स्पर्शजन्य, रूपजन्य, रसजन्य, गंधजन्य, इन पांच विषयों के द्वारा जो भी सुख किसी को भी मिलता है वो होता है क्षणिक होता है। इसलिए कहा है आपात रम्याः विषयाः पर्यंत परितापिनः। विषयजन्य सुख जो है आपत में तत्काल में सुख देता है और अनंत काल तक दुख देता रहता है। जैसे किसी व्यक्ति को अपने हाथ में, पैर में, बदन में यदि कभी कभी खुजली हो जाती है उस खुजली को निवारण करने के लिए प्रत्येक व्यक्ति अपने नाखून से अपने चर्म को रगड़ता रहता है। जैसे जैसे आप रगड़ेंगे वैसे आपको सुख होता ही है थोड़ा सा, बाद में उसका जलन प्रारंभ हो जाता है। इसलिए कहा आपात रम्याः विषयाः, तात्कालिक दृष्टि से सुख देने पर भी पर्यंत परितापिन, अनंत काल तक हमको दुख ही मिलता रहता है। इसलिए कहा गया एक संसार में सुख कितना दुख कितना। सरसप के जैसे सुख है और सागर के जैसे दुख है। सरसप गात्र का थोड़ा सा सुख रहता है लेकिन सागर जैसा दुख रहता है। आप किसी भी व्यक्ति को पूछेंगे उनके योगक्षेम के बारे में, थोड़ा सा परिचय हो जाए, आप कैसे हैं, बाल बच्चे कैसे हैं, घर की परिस्थिति कैसी है, ऐसे थोड़ा सा आत्मीयता से जब हम लोग बात करते हैं, पहले पहले बोलते हाँ सब ठीक है महाराज जी, सब ठीक है, सब खुशी है, सब आनंद है बोलता है। अब धीरे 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 एक एक दुख को हमारे सामने रखना शुरू करता है। इससे सिद्ध होता है हमारे मन में दुख भरा हुआ है, थोड़ा थोड़ा सुख हमको मिलता है। मिलने वाले थोड़े से सुख के लिए दुख को हम लोग सहन करते जाते हैं।
तो इस संसार में हमको सुख कैसे मिलता है? या तो पत्नी से मिलता, या तो पुत्रों से मिलता, या तो संपत्ति से मिलता है, या तो अधिकार से हमको सुख मिलता है। सीधा सीधा सुख नहीं, ख्वाया सुख मिलता है, उनके द्वारा हमको सुख मिलता है। जैसे कभी कभी बस जाते हैं, कुछ बस सीधा सीधा जाते हैं, कुछ बस ख्वाया अनेक गांवों को घूमते घूमते उस गांव तक पहुंच जाते हैं। वैसे संसार का जो सुख है सीधा नहीं मिलता है, किसी के वाया पुत्र के द्वारा, पत्नी के द्वारा, और भी परिवार के द्वारा, सगे संबंधियों के द्वारा हमको सुख मिलने का आभास होता है। वस्तुतः देखा जाए जिससे हम लोग सुख पाते हैं उन्हीं से हम लोग बाद में दुख ही पाते हैं। एक छोटा सा दृष्टांत देने से आपको मालूम होगा। एक गांव में पति पत्नी रहे, चार पांच साल बीत गया, संतान नहीं हुआ। पति पत्नी आपस में ऐसे जो बच्चा पैदा नहीं हुआ है उसके बारे में चिंतन करते रहे, कब पैदा होगा, कैसे होगा, बच्चे हो के बच्चा होगा, ऐसे बोलते रहे। एक बार दोनों सोते सोते जब बच्चे के बात करते रहे, पति ने कहा हम लोग भगवान की आराधना करते हैं, उनकी पूजा करते हैं, मनोती पाने के लिए अनेक व्रताचरण करते हैं, हमारे प्रार्थना से भगवान संतुष्ट हो करके यदि एक बच्चा हमको दे देता है तो उस बच्चे को कहाँ सुलाएंगे, ऐसे पत्नी से पूछा। पत्नी ने कहा या के पूछने की बात है, इतना बड़ा पलंग है हमारा, इतने दिन के बाद भगवान हमको एक संतान देता है तो उसको हम दोनों के बीच में उसको सुलाएंगे। तो एक बच्चे को सुलाने के लिए हमको थोड़ा थोड़ा इधर उधर सरकना पड़ेगा। पति ने कहा भगवान की कृपा जब ज्यादा हो गए तो जुड़वा बच्चा हो गए तो क्या करेंगे। उन्होंने कहा दोनों को बीच में सुलाएंगे, हम थोड़ा उधर हटेंगे, तुम थोड़ा उधर हटो। पति ने कहा यदि भगवान की कृपा और ज्यादा हो गई, एक ही बार तीन बच्चे पैदा हो गए तो कहाँ सुलाएंगे। पत्नी ने कहा तुम थोड़ा और हटो, मैं थोड़ा इधर हटूंगी। ऐसे दोनों हटते हटते एक तरफ पति गिर गया, दूसरे तरफ पत्नी गिर गई। पति का सिर फूट गया, पत्नी का पैर टूट गई, बच्चा तो नहीं, तो दोनों विचार किए अभी बच्चा पैदा ही नहीं हुआ, मेरा सिर फोड़ दिया, तेरा पैर तोड़ दिया, इसलिए इसके बाद बच्चे के बारे में विचार करना ही नहीं करके वो लोग विचार करने लगे। कहने का तात्पर्य काल्पनिक सुख में सारा जीव डूब जाते हैं। वस्तुतः सुख जो है आत्मा में ही सुख रहता है। हमारी जो आत्मा है वो सत्य चित्त आनंद रूप है, सुख तो वहीं रहता है, लेकिन हमको भ्रांति के द्वारा इधर उधर हमको दिखाई देता है। सुखवे
ನಿಜ ಸುಖವೇ ನೀನು ನಿಖಿಳವೆಂದೆಡಿಸದೆ ಏಕಮುಖವಾಗಿ ತೋರು ಎನ್ನುಳು ನಿಜಗುಣ ಶಿವಯೋಗಿ भगवान से प्रार्थना करते हैं हम सुख के लिए इधर उधर दौड़ते रहते हैं भागते रहते हैं इसलिए भगवान मुझे वहाँ सुख है यहाँ सुख है ऐसे हमको दौड़ाओ मत अंतर्मुख हो करके मेरे अंदर के सुख के अनुभूति करने के लिए मेरे ऊपर कृपा करो ऐसे वो प्रार्थना करते हैं। इसलिए इहलोक का जो भी सुख है वो पुत्र और पत्नी आदि व्यवहार के द्वारा हमको मिलता है वस्तुतः सुख न पुत्र में है न पत्नी में है न पति में है लेकिन हमको एक आभास उससे हो जाता है इसलिए कहते हैं ऐके क्षणिके सौख्ये पुत्र दारादि संभवे क्षयत्वाद युते स्वर्गे कस्य वांछा विवेकना ठीक है यह लोक में सुख थोड़ा है क्षणिक है तो हम परलोक सुख पाएंगे यज्ञ यागादि करके स्वर्ग में जाएंगे वहाँ अमृत का पान होता है नंदन वन विहार होता है वहाँ हम लोग अनंत काल तक सुख में रह सकते हैं इसलिए यह लोग सुख को त्याग करके तपस्या करके यज्ञ याग करके पुण्य कमा करके हम लोग पारलौकिक सुख पालेंगे कहते पारलौकिक सुख भी शाश्वत नहीं आप लोग कभी कभी यात्रा करने जाते हैं या देश विदेश देखने के लिए जाते हैं प्रायः बहुत से लोगों को अनेक प्रकार के सुविधा युक्त होटल में रहने की बहुत से लोग अपेक्षा करते हैं सभी व्यवस्था जिस होटल में है वहाँ रहने के लिए हम लोग जाते हैं उस होटल में आप कितने दिन रहेंगे जब तक आपका जेब गर्म है तब तक आप होटल में रह सकते हैं जैसे जैसे जेब खाली होता जाएगा क्योंकि रोज हजारों हजार रुपए खर्च करना पड़ता है लाखों लाखों रुपए लाने पर भी कुछ दिन में वो लाखों रुपए खत्म हो जाता है जब आपका जेब खाली है ऐसे जब होटल मालक को मालूम हो जाएगा वो खुद आकर कहेगा आप खाली करो पहले जो स्वागत किया था पुष्प गुच्छ दे करके आपको आदर से स्वागत करके बिठाया था क्या लेंगे क्या खाएंगे पूछता रहा जब आपके जेब में पैसा नहीं है जैसे उनको मालूम हो जाता है आदर से बुलाने वाला व्यक्ति आपको पूछेगा कब खाली करेंगे उसी प्रकार स्वर्ग में जाने के बाद क्षीणे पुण्य मर्त्यलोकम विशन्ति सुख और दुख जो हमको मिलता है जो सुख का अनुभव करता उसका पुण्य क्षीण होता रहता है जो दुख का अनुभव करता उसका पाप कटता जाता है क्योंकि पाप का फल दुख है पुण्य का फल जो सुख है जितना सुख भोगेंगे तो समझ लेना मेरा पुण्य कट रहा है मेरा पुण्य खत्म होते जा रहा है उसी प्रकार जिस दिन आपका पुण्य खत्म होगा क्षीणे पुण्य मर्त्यलोकम विशन्ति फिर जीवात्मा को संसार में आना पड़ता कमाई करने के लिए
ये जो मर्त्य लोक है ये कमाने का लोक है। यह लोक में सुख रहने सुखी रहने के लिए भी कमाई करना पड़ता है और कमाया हुआ धन को दान धर्म करके यज्ञ याग आदि करके उसको खर्च करके जब पुण्य कमाएंगे और पुण्य के फल से आपको स्वर्ग आदि लोक में जाना पड़ता है। जैसे आपका जेब खाली हो जाने के बाद फिर आपको व्यवहार धंधा करने जाना पड़ता है, उसी प्रकार परलोक में सुख भोगने के बाद जैसे आपका पुण्य क्षीण हो गया फिर आपको संसार में जन्म लेकर के पुण्य की कमाना पड़ता है। इसलिए जगतगुरु बताते हैं संसार में जो सुख है चाहे ऐहिक सुख हो चाहे पारलौकिक सुख हो वो क्षणिक होता है, बाद में हमको वहाँ से दुख ही मिलता है, शाश्वत सुख नहीं मिलता। इसलिए सांसारिक सुख को भोगते भोगते अनेक जन्मों को हमने खत्म किया, एक नहीं दो नहीं 84 लाख योनियों में बार बार जन्म ले करके जो सुख हमने भोगा है उसी सुख अभी भी भोग रहे हैं। इसलिए कहते हैं ये तो क्षणिक जो सुख है उसके पीछे न दौड़ करके विवेक के द्वारा यह लोक और परलोक के सुख में जब आपके मन में विरक्ति आ जाएगी तभी आपको शाश्वत सुख का मार्ग आपके समझ में आ जाएगा। इसलिए विवेक के बाद अर्थात सारा सार नित्यानित्य विवेक के बाद जो वैराग्य आ जाता है वो दृढ़ होता है, स्थिर होता है, उसी के बाद आगे का मार्ग प्रत्येक साधक को मिल जाता है। इसलिए प्रत्येक व्यक्ति को ऐहिक सुख भोगते समय जैसे बिल्ले आंख बंद करके दूध पीता है ऐसे यह लोक के सुख को आंख बंद करके नहीं विवेक से जब सुख का भोग करेंगे तब आपको विवेक के द्वारा मालूम हो जाएगा। इसलिए संसार ही स्थल में विवेक के द्वारा ऐहिक और पारलौकिक सुख का क्षणिकत्व समझ करके आपको संसार में विरक्ति प्राप्त करने का विचार संसार ही स्थल में बताया गया है। महाराज जी कल इसके बारे में जो बताएंगे आगे के विचार कल हम आपको आशीर्वचन में बताएंगे। आज जिन लोगों के महापूजा हुई है, तुला भार की सेवा हुआ है, अन्नदान की सेवा हुआ है, उनका नामोच्चारण हो जाएगा, वो लोग आ करके आशीर्वाद पा लेंगे, उसके बाद तुला भार होगा, उसी के साथ महामंगल आरती होगी, इन्हीं के साथ हम अपना आशीर्वचन पूर्ण करते हैं। ओम शांति शांति शांति। आज जो पूजा सेवा किए हुए उन लोगों का नाम बुलाऊंगा कि एक एक करके आपके मां साहब से आशीर्वाद प्राप्त कीजिए। करबसैया बसैया स्वामी सोला को आज उनका पूजा सेवा था, आप हमें मां साहब से आशीर्वाद प्राप्त कीजिए। करबसैया बसैया स्वामी सोलापुर
ये भी अत्यंत महास्वामी का परम भक्त है। बहुत दिनों से महास्वामी जी का सेवा करते आ रहे हैं, अभी ही कर रहे हैं। ऐसे श्री करमतैया बसैया स्वामी सोलापुर, इनको और इनका कुटुंब को महास्वामी से आशीर्वाद प्राप्त हो रहा है, ऐसा इनको जोरदार ताली से आज एक विशेष गुड़ का आज का गुड़ का तो लाभार्थी ये है श्री कल्लप्पा महाजन और वेंकट मुंडे महास्वामी से रक्षा कवच प्राप्त कीजिए। श्री कल्लप्पा महाजन और वेंकट मुंडे आज इन लोगों ने गुड़ का लाभार्थी है महास्वामी जी का। अभी उन लोगों को एक बार जोरदार से तालियां बजाते हैं, उनको स्वागत करेंगे, महास्वामी जी से आशीर्वाद प्राप्त करेंगे। और महास्वामी को मालार्पण करने के लिए मैं आमंत्रण करूंगा श्री जय सुभाष पाटिल तेलोर आलम सालोर कलबुर्गी जिला और राजकुमार पाटिल खेड़ो मरदा, आप आवे सन्निधियों को अपना माला पढ़ करेंगे। श्री श्री सैन सुभाष पाटिल केरोर आलम तालुका कलबुर्गी जिला और राजकुमार पाटिल केरोर मरदा, आगे का कार्यक्रम है, तुलावा कार्यक्रम होगा, किसका किसका तुलावा और पूजा सेवा है, यही लोग चुना के पास आए, बाकी लोग थोड़ा सा दूर रह के उस कार्यक्रम में सहभागी हो जाइए। पार्वती पतये शिव हर हर महादेव। श्रीमज्जगद्गुरु पंचाचार्य महाराज की, श्रीमज्जगद्गुरु डॉक्टर चंद्रशेखर शिवाचार्य महाराज की जय। मंगलम जय नमः पार्वती पतये शिव हर हर महादेव। ओम मंगलम ओम तार मंगलम ओम मंगलम ओम तार मंगलम ओम नमः परमात्मा गुरवे मंगलम सात गुरवे मंगलम जगत गुरवे मंगलम ना मंगलम ना तार मंगलम ना मंगलम ना तार मंगलम नाद पिंड कलातीत गुरवे मंगलम सद्गुरवे मंगलम जगद्गुरवे मंगलम श्रीमंगलम श्रीतार मंगलम ना मंगलम ना तार मंगलम
नागबिंदु तला पीत गुरवे मंगलम सद्गुरवे मंगलम जगद्गुरवे मंगलम मा मंगलम मा तार मंगलम महादेवतानयाद गुरवे मंगलम सद्गुरवे मंगलम जगद्गुरवे मंगलम श्री मंगलम श्री तार मंगलम सिद्ध बुद्ध तानयाद गुरवे मंगलम सद्गुरवे मंगलम जगद्गुरवे मंगलम वा मंगलम वा तार मंगलम वादवेदगूढनाद गुरवे मंगलम सद्गुरवे मंगलम जगद्गुरवे मंगलम या मंगलम या तार मंगलम एल्ल वस्तु तानयाद गुरवे मंगलम सद्गुरवे मंगलम जगद्गुरवे मंगलम ओम ओम मंगलम ओम तार मंगलम ओम मंगलम ओम तार मंगलम ओम नमः परमात्म गुरवे मंगलम सद्गुरवे मंगलम जगद्गुरवे मंगलम जगद्गुरवे मंगलम मंगलम गुरुदेवाय भवदुःख परिहारिणे असंगानंद रूपाय मुक्तिदात्रे स्तु मंगलम मंगलम गुरुदेवाय महनीय गुणात्मने सर्वलोक शरण्याय साधु रूपाय मंगलम गुरुदेवाय विद्महे परब्रह्मणे धीमहे तन्नो गुरुः प्रचोदयात् जय मंगलम जय नमः पार्वती पुत्रे शिव हर हर महादेव हर श्रीमद् जगद्गुरु पंचाचार्य महाराज की श्रीमद् जगद्गुरु विश्वाराध्य शिवाचार्य महाराज की श्रीमद् जगद्गुरु विश्वेश्वर शिवाचार्य महाराज की श्रीमद् जगद्गुरु डॉक्टर चंद्रशेखर शिवाचार्य महाराज की जय मंगलम जय नमः पार्वती पदये शिव हर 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 महादेव।